ಬೇಡಿಕೆ ಮೇಲೆ ನಮ್ಮೆಲ್ಲರ ಮಿತ್ರ ಅಂತ ಹೇಳಿದ್ರು ತಪ್ಪಾಗಲ್ಲ ಚಿತ್ರರಂಗಕ್ಕೆ ಅವರು ಎಲ್ಲರ ಮಿತ್ರ ಯಾಕೆಂದ್ರೆ ಅವರ ಅಭಿನಯ ನಮ್ಮೆಲ್ಲರ ಮನಸ್ಸಿಗೆ ತುಂಬಾ ಹತ್ತಿರ ದಯವಿಟ್ಟು ಬೇಡಿಕೆ ಮೇಲೆ ಚಪ್ಪಾಳೆಗಳ ಮೂಲಕ ಆದರ ಮಾಡ್ಕೊಳ್ಳೋಣ ನಮ್ಮ ಮಿತ್ರ ಸರ್ನ ರವಿ ಗೌಡ ಅವರು ರಘು ಗೌಡ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಪುಷ್ಪಗುಚ್ಛ ನೀಡಬೇಕು ಅಂತ ಹೇಳ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಯು ಮಿತ್ರ ಸರ್ ನಿಮ್ಮ ನಗುನೇ ಹೇಳುತ್ತೆ ಸಾಂಗ್ ಎಷ್ಟು ಎಂಜಾಯ್ ಮಾಡಿದಿರಾ ಅಂತ ಹೇಗೆ ಅನಿಸ್ತು ನಿಮ್ಮ ಕಣ್ಣು ತುಂಬಾ ಶಾರ್ಪ್ ನನ್ನ ನಗು ಕಾಣಿಸ್ತಲ್ಲ ಅವನಿಗೆ ಥ್ಯಾಂಕ್ ಯು ಸೋ ಮಚ್ ನೀವು ಒಬ್ಬರೇ ಸರ್ ಮುಂದೆ ಬನ್ನಿ ಅಂತ ಹೇಳಿದ್ರು ತುಂಬಾ ಥ್ಯಾಂಕ್ಸ್ ತುಂಬಾ ದಿನ ಆದ್ಮೇಲೆ ಎಲ್ಲರನ್ನ ನೋಡ್ತಾ ಇದ್ದೀನಿ ಪ್ರೇಮ್ ಸರ್ ನಮ್ಮ ಶಿವರಾಜ್ ಕೇರ್ಪೇಟೆ ಸ್ಟಾರ್ ಆಫ್ ಅರಿನೋ ರಾಬರ್ಟ್ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿದ್ಯಾ ಮನೋಜವಾಗಿ ಅಭಿನಯಿಸಿದ್ಯಾ ಎಲ್ಲರ ಮನಸೂರಿ ಮಾಡಿದ್ಯಾ ಒಳ್ಳೆದಾಗಲಿ ಕನ್ನಡ ಸಿನಿಮಾ ಬೆಳಿಬೇಕು ಚೆನ್ನಾಗಿ ಆಗಬೇಕು ಪ್ರೇಮ್ ಸರ್ ಆಲ್ ದಿ ಬೆಸ್ಟ್ ಫಾರ್ 25th ಮೂವಿ ಪ್ರೇಮಂ ಪೂಜ್ಯಂ ಒಳ್ಳೆದಾಗಲಿ ಸರ್ ನಿಮಗೆ ರವಿ ಗೌಡ ಅವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಒಂದೇ ಮಾತು ಇಲ್ಲಿ ನಾವು ಬರೋದಕ್ಕೆ ಮೂಲ ಕಾರಣ ನಾನಾಗಲಿ ತಬಲಾ ನಾಣಿಯವರಾಗಲಿ ಸಿನಿಮಾದಲ್ಲಿ ನಾವಿಲ್ಲ ಆದರೆ ಅವ್ರ ಸ್ನೇಹದಲ್ಲಿ ಇದ್ದೀವಿ ಅವ್ರ ಮನೆಯಲ್ಲಿ ಇದ್ದೀವಿ ಅವ್ರ ಮನೆಯಲ್ಲಿ ಅವ್ರ ಆತಿಥ್ಯ ಇವತ್ತು ನಮ್ಮ ಮನೆಯಲ್ಲಿ ಕರ್ಕೊಂಡು ಬಂದಿದೆ ಯಾರಿಗಾದರೂ ಸಾಧ್ಯ ಆದರೆ ಒಂದ್ಸಲ ರವಿ ಗೌಡರ ಮನೆಗೆ ಹೋಗಿ ಅವ್ರ ಆತಿಥ್ಯ ಸ್ವೀಕಾರ ಮಾಡಬೇಕು ಉಚ್ಚೆಳ್ಳು ಹಾಕ್ಬಿಟ್ಟು ಡಾಟಿ ಕೋಳಿ ಸಾರು ಅದ್ರ ಮೇಲೆ ಬೆಣ್ಣೆ ಅದ್ರ ಮೇಲೆ ಆಮೇಲೆ ರಾಗಿ ಮುದ್ದೆ ಅಲ್ವಾ ಪ್ರೀತಿಯಿಂದ ಬಡಿಸೋ ರೀತಿ ಆ ಪ್ರೀತಿ ನಮ್ಮ ಮನೆಯಲ್ಲಿ ಕರ್ಕೊಂಡು ಬಂದಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಮೇಡಮ್ ಥ್ಯಾಂಕ್ ಯು ವೆರಿ ಮಚ್ ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬರಲಿ ಮೊಮ್ಮಗ ಆದಮೇಲೆ ಸ್ವಲ್ಪ ಮೇಚಳಿ ಬಿಟ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದಿರಿ ನನಗೆ ಒಂದು ಡೌಟು ಸರ್ ಈ ಕಿಸಿಂಗ್ ಸೀನಲ್ಲಿ ಕಡ್ಡಿ ಹಾಕಿ ಮುಚ್ಚಿದ್ರೆ ನನಗೆ ಗೊತ್ತಾಗಿಲ್ಲ ನಿಮಗೆ ಅದು ನನಗೆ ಮುಂದೆ ಹೇಳ್ಕೊಡ್ಬೇಕು ಸರ್ ಕೃಷ್ಣ ಅವರೇ ಡೈರೆಕ್ಟ್ರೆ ಒಳ್ಳೇದಾಗಲಿ ರೌಡಿ ಬೇಬಿ ಸಿನಿಮಾ ಒಳ್ಳೇದಾಗಲಿ ಕನ್ನಡ ಸಿನಿಮಾ ಚೆನ್ನಾಗಿ ಓಡಲಿ ಎಲ್ಲ ಸಿನಿಮಾಗಳಿಗೆ ಇದೇ ರೀತಿ ಪ್ರತಿಕ್ರಿಯೆ ಸಿಗಲಿ ರೌಡಿ ಬೇಬಿ ಒಳ್ಳೇದಾಗಲಿ ಇಡೀ ಚಿತ್ರತಂಡಕ್ಕೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ವೆರಿ ಮಚ್ ರವಿ ಸರ್ ಒಳ್ಳೇದಾಗಲಿ ಇಡೀ ತಂಡಕ್ಕೆ ಇಡೀ ಚಿತ್ರತಂಡ ಈ ಸಿನಿಮಾದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಲ್ಲರಿಗೂ ನಮ್ಮ ಶುಭ ವಿಷಯ ದೇವರು ಒಳ್ಳೇದು ಮಾಡಲಿ ಚಿತ್ರ ಚೆನ್ನಾಗಿ ನಮಸ್ಕಾರ ರವಿಯವ್ರು ನಮಗೆ ನಮ್ಮ ಹಾಸನದವ್ರನ್ನ ಭಾಳ ನನಗೆ ಯಾತ್ರಿ ಅದು ಸೊ ಪಾಪ ಇವತ್ತು ಫಂಕ್ಷನ್ ಬಂದು ಸರ್ ಅಂತಾರೆ ಹೇಗೆ ಅಂತ ಹೇಳಿದ್ರು ನಾವು ಬೇರೆ ಯಾವುದು ಫಂಕ್ಷನ್ ಇತ್ತು ಒಂದು ರೌಂಡ್ ಹೋಗಿ ಬರೋಣ ಅಂತ ಬಂದ್ವಿ ಸೊ ಸ್ಕ್ರೀನಲ್ಲಿ ನೋಡ್ತಿರ್ಬೇಕಾದಾಗ ಈ ವಾಸ್ ಲುಕಿಂಗ್ ವೆರಿ ಒಳ್ಳೆ ಪಿ ಯು ಸಿ ಹುಡುಗರು ಡಿಗ್ರಿ ಹುಡುಗರ ಕಾಣ್ತಾ ಇದ್ದಾರೆ ಮೂವಿಯು ಚೆನ್ನಾಗಿ ಬಂದಿದೆ ಡೈರೆಕ್ಷನ್ನು ತುಂಬ ಚೆನ್ನಾಗಿದ್ದಂಗೆ ಅಂತ ಅನಿಸ್ತಾ ಇದೆ ಸೊ ಇಟ್ ಎ ವೆರಿ ಗ್ರ್ಯಾಂಡ್ ಸಕ್ಸಸ್ ನಿಮ್ಮ ಸಾಂಗ್ಸು ಮೆಲೋಡಿಯಸ್ ಆಗಿತ್ತು ಬೆಸ್ಟ್ ವಿಶಸ್ ರವಿಗೆ ಮತ್ತು ಇದಕ್ಕೆ ಯಾರು ತಂಡ ಅದರಲ್ಲಿ ಎಲ್ಲ ಇರ್ತಾರಲ್ಲ ಅವ್ರಿಗೂ ಎಲ್ಲ ಸಹ ಸೊ ಈಸ್ ವೆರಿ ಗುಡ್ ಹಾಸ್ಪಿಟಾಲಿಟಿ ತುಂಬ ಚೆನ್ನಾಗಿ ಮಾಡ್ತಾರೆ ಸೊ ಅವ್ರಿಗೆ ಈ ಫಿಲಮಲ್ಲಿ ನಡೆಸಿರ್ತಕ್ಕಂಥ ಈ ಫಿಲಮ್ 100 ಡೇಸ್ ಓಡಲಿ ಹೊಸ ಹೊಸ ಹುಡುಗರುಗಳು ಮುಂದೆ ಬರಲಿ ಕನ್ನಡ ಚಿತ್ರರಂಗ ಬೆಳೀಲಿ ಅಂತ ಹಾರೈಸ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೊ ಶಿವರಾಜ್ ಅವರು ಈಗ ಮಾತಾ ಇರ್ತಾರೆ ಖಂಡಿತ ಸಾಂಗ್ಸ್ಗಳು ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ ಎಲ್ರಿಗೂ ನಮಸ್ತೆ ಆಗ್ಲೇ ಮಾತಾಡ್ದೆ ಹಾಡುಗಳನ್ನ ನೋಡಿರ್ಲಿಲ್ಲ ನೋಡಿರ್ಲಿಲ್ಲ ಕೇಳಿರ್ಲಿಲ್ಲ ತುಂಬಾ ಖುಷಿಯಾಯ್ತು ಎಲ್ಲಾ ಹಾಡುಗಳು ತುಂಬಾ ಚೆನ್ನಾಗಿದೆ ನನಗೆ ಬಹಳ ಇಷ್ಟ ಆಗಿದ್ದು ಅಂದ್ರೆ ಮಾನಸ ಒಳ್ಳ ಅವರು ಹಾಡಿರೋ ಹಾಡು ತುಂಬಾ ಇಷ್ಟ ಆಯ್ತು ಇನ್ನೊಂದು ರೌಡಿ ಬೇಬಿ ವೇದಿಕೆ ಇದು ಸೊ ಇಲ್ಲಿ ಮಿತ್ರಣ್ಣ ನಾಣಿಯಣ್ಣ ಇವರೆಲ್ಲ ಪಾತ್ರದ ಗುರುತಿಸಿ ಇವರೆಲ್ಲ ನನ್ಗೆ ಆಶೀರ್ವಾದ ಮಾಡ್ತಾರೆ ಅಂದ್ರೆ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ರೌಡಿ ಬೇಬಿಗೆ ಆಲ್ ದ ಬೆಸ್ಟ್ ರವೇಣ 100 ದಿನ ಓಡಲಿ ಮುಂದಿನ ಸಮಯದಲ್ಲಿ ನಾನು ಇರ್ತೀನಿ ಅದನ್ನು ಪ್ರೇಮಣ್ಣ ಆಲ್ ದ ಬೆಸ್ಟ್ ಪ್ರೇಮ ಅಂತ ಅದು ತೆರೆಯ ಮೇಲೆ 100 ದಿವಸಗಳು ಪ್ರದರ್ಶನವನ್ನು ನೀಡಲಿ ಅವ್ರಿಗೆ ಒಳ್ಳೆಯದಾಗಲಿ ಈ ಒಂದು ಪ್ರಯತ್ನ ಸದಾ ಮುಂದುವರಿಲಿ ಮತ್ತು ಈ ಸಿನಿಮಾ ರಂಗದಲ್ಲಿ ಯಶಸ್ವಿಯನ್ನು ಕಾಣಲಿ ಅಂತ ಹೇಳ್ದೆ ಯಾಕೆಂದರೆ ಹಾಸನದಲ್ಲಿ ಯಶವರು ಸಹ ನಮ್ಮ ಹಾಸನದವರು ಹಂಗಾಗಿ ಹಾಸನದಲ್ಲಿ ಅನೇಕ ಕಲಾ ಪ್ರತಿಭೆಗಳು ಜಾಸ್ತಿ ಬೆಳೀತಾ ಇರೋದ್ರಿಂದ ಈ ಚಿತ್ರರಂಗದಲ್ಲಿ ಅವರು ಯಶಸ್ವಿಯನ್ನು ಕಾಣಲಿ ಅಂತ ಹೇಳ್ತಾ ಈ ರೌಡಿ ಬೇಬಿ ಸಿನಿಮಾಕ್ಕೆ ಆಲ್ ದ ಬೆಸ್ಟ್ ಹೇಳ್ತಾ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಮೂಲಕ ನನ್ನ ಮಾತನ್ನು ಥ್ಯಾಂಕ್ ಯು ಸೋ ಮಚ್ ಮಂಜುಗೌಡರಿಗೆ ವೆಲ್ ಇವರ ವಾಯ್ಸ್ ನಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಫಿದಾ ಆಗ್ಬಿಡ್ತೀವಿ ನಾವು ಇವ್ರ ವಾಯ್ಸ್ ಕೇಳಿದ್ರೇನೆ ಗಾಯಕ ನಾಯಕ ಖಳನಾಯಕ ಪೋಷಕ ನಟ ವಾಟ್ ನಾಟ್ ಆಲ್ ಇನ್ ಒನ್ ಸ್ಟಾರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಒಂದ್ ರೀತಿ ಸಿಂಹ ಗರ್ಜನೆ ಕೇಳಿದ ಅನುಭವ ಆಗುತ್ತೆ ಇವ್ರ ವಾಯ್ಸ್ ಕೇಳಿದ್ರೆ ಸೊಗಸಾಗಿದೆ ಖಡಕ್ ಆಗಿದೆ ಕದ ತುಂಬಿದೆ ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೀರೋ ವಸಿಷ್ಠ ಸಿಂಹ ನಮ್ಮ ಜೊತೆ ಇದ್ದಾರೆ ದಯವಿಟ್ಟು ಅವರಿಗೆ ಮೇಲೆ ಬನ್ನಿ ಸರ್ ಇಷ್ಟೇನಾ ಚಪ್ಪಾಳೆ ಥ್ಯಾಂಕ್ ಯು ನಮಸ್ಕಾರ ಸರ್
ಎಲ್ಲರಿಗೂ ನಮಸ್ಕಾರ ಸ್ವಲ್ಪ ತಡವಾಗಿ ಬಂದ್ರು ಹಾಡುಗಳು ಕೇಳಿಲ್ಲ ಬಟ್ ಕೇಳಿಸೋಣ ನಮ್ಮ ವಸಿಷ್ಠ ಸರ್ಗೆ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಮನೆ ಉಳಿಸ್ಕೊಳ್ಳೋದು ತುಂಬಾ ದೊಡ್ಡ ಸವಾಲು ಎಲ್ಲರಿಗೂ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಜನನಿ ಜನ್ಮಭೂಮಿ ಸ್ವರ್ಗದ ಬಗ್ಗೆ ರಿಯಾಸಿ ಅಂತಾರೆ ಹಾಗೆ ನಮ್ಮೂರು ನಮ್ಮೂರು ಅಂದಾಗ ಎಲ್ಲ ಒಂಥರ ಒಂದು ಸಣ್ಣ ಸೆಳೆತ ಒಂದು ಖುಷಿ ಒಂದು ಸಂಭ್ರಮ ಗೆಳೆಯ ರವಿಗೌಡರು ನಮ್ಮ ಹಾಸನದವರು ನನ್ನ ಹುಟ್ಟೂರು ಹಾಸನ ಸೊ ಬಹಳಷ್ಟು ವರ್ಷಗಳಿಂದ ಒಳ್ಳೆ ಸ್ನೇಹಿತರು ಹೀಗಿರೋದ್ರಿಂದ ನಾವು ಯಾವಾಗ ಸಿಕ್ಕರು ಊರ ಬಗ್ಗೆ ಜಾಸ್ತಿ ಮಾತಾಡ್ತಿರ್ತೀವಿ ಮೊನ್ನೆ ಸಿಕ್ಕ ಕೂಡ ಮಾತಾಡ್ಕೊಂಡು ಹಂಗೆ ಈ ಕಾರ್ಯಕ್ರಮದ ಬಗ್ಗೆ ಗೊತ್ತಾಯ್ತು ಅವ್ರ ಸಾಂಗ್ಸ್ ಆಗಲಿ ಟ್ರೇಲರ್ ಆಗಲಿ ನಾನು ನೋಡೋಕ್ಕಾಗಿಲ್ಲ ನೋಡಿ ನಿಮಗೆ ನಾನು ನಿಮ್ಮ ತಿಳಿಸ್ತೀನಿ ನನ್ನ ಅಭಿಪ್ರಾಯ ಬಟ್ ಇಡೀ ತಂಡಕ್ಕೆ ಎಲ್ಲ ಪಾತ್ರಧಾರಿಗಳಿಗೆ ಹಾಗೆ ಟೆಕ್ನಿಷಿಯನ್ಸ್ಗೆ ಒಳ್ಳೇದಾಗಲಿ ಯು ಡಿಸರ್ವ್ ಬಿಗ್ ಸಕ್ಸಸ್ ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದು ಥ್ಯಾಂಕ್ ಯು ಈ ಒಂದು ಕಾರ್ಯಕ್ರಮಕ್ಕೆ ಸೊಗಸಾದ ಹಾಸ್ಯದ ಹೊನಲನ್ನ ಚೆಲ್ಲೋದಕ್ಕೆ ನಾನು ಕೆಲವೊಂದು ಕಲಾವಿದರನ್ನ ನಾನು ಬರಮಾಡ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಒಂದು ಸಿನಿಮಾದಲ್ಲಿ ಅವರ ಅಭಿನಯದ ಚಮಕನ್ನ ಅವರು ನಮಗೆ ಕೊಟ್ಟಿದ್ದಾರೆ ನಮ್ಮ ಕೆಂಪೇಗೌಡರು ಇವ್ರು ಮಾತಾಡ್ತಾ ಇದ್ರೆ ಕೆಂಪ್ ಕೆಂಪ್ ಆಗ್ಬಿಡ್ತೀವಿ ನಾವು ಅಷ್ಟು ನಗಿಸ್ತಾರೆ ಸೊ ದಯವಿಟ್ಟು ಬನ್ನಿ ಸರ್ ವೇದಿಕೆ ಮೇಲೆ ಹಾಗೆ ನಮ್ಮ ಅಮಿತ್ ಅವ್ರು ಕೂಡ ಇದ್ದಾರೆ ಅವರು ಕೂಡ ಸೂಪರ್ ಸಾಥ್ ಕೊಡ್ತಾರೆ ನಮ್ಮ ಹೀರೋಗೆ ಈ ಒಂದು ಚಿತ್ರದಲ್ಲಿ ಅಮಿತ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಈ ಚಿತ್ರದ ಹೀರೋಯಿನ್ ಎಲ್ಲಿ ಅಂತ ನೀವು ಹುಡುಕ್ತಾ ಇದ್ದೀರಾ ಹೀರೋಯಿನ್ ಎಲ್ಲಿ ಅಂತ ನಿಮ್ಗೆ ಎಲ್ಲರಿಗೂ ಈಗ ಗೊತ್ತಿರುತ್ತೆ ಬಿಗ್ ಬಾಸ್ ಒಳಗಡೆ ಹೋಗ್ಬಿಟ್ಟಿದ್ದಾರೆ ಅವರ ತಾಯಿ ಬಂದಿದ್ದಾರೆ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಮೇಡಮ್ ದಿವ್ಯಾ ಸುರೇಶ್ ಅವರ ತಾಯಿ ಬಂದಿದ್ದಾರೆ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಈಗ ಇವರೇ ನಮ್ಮ ಹೀರೋಯಿನ್ ಅವ್ರ ಮಗಳು ಬಿಗ್ ಬಾಸ್ ಒಳಗಡೆ ಸೊ ಇವರು ಈಗ ಈ ಸಿನಿಮಾ ಒಳಗಡೆ ಏ ಬನ್ನಿ ಏನ ಹೆದರ್ಕೊತಾರೆ ನಾವಿಲ್ವಾ ಸೊ ಅಮಿತ್ ಮತ್ತೆ ಕೆಂಪೇಗೌಡ್ರೆ ನಿಮ್ಮ ಅನುಭವಗಳನ್ನ ಖಂಡಿತ ಶೇರ್ ಮಾಡ್ಕೊಳ್ಬೇಕು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಪ್ರೇಮ್ ಸರ್ ನಮಸ್ತೆ ಹರಿಷಣ ನಮಸ್ತೆ ಎಲ್ಲ ಗಣ್ಯರಿಗೂ ಹಾಗೆ ಮಾಧ್ಯಮ ಮಿತ್ರರಿಗೂ ಹಾಗೆ ನಮ್ಮ ಎಲ್ಲ ಆಶೀರ್ವಾದ ಮಾಡುತ್ತಿದ್ದ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಿಂಪಲ್ ಸುನೀತ್ ಸರ್ ಇದ್ದಾರೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಮೊದಲನೇದಾಗಿ ಈ ಸಿನಿಮಾಲಿ ಒಂದು ಕಾಮಿಡಿ ಕ್ಯಾರೆಕ್ಟ್ರು ಎಲ್ಲ ಸಿನಿಮಾಲು ಮಾಡೋ ಥರನೇ ಕಾಮಿಡಿ ಕ್ಯಾರೆಕ್ಟ್ರು ಒಂದ್ಸಲ ಏನಾಯಿತು ಅಂದರೆ ಇಲ್ಲಿ ಅನುಭವ ಹೇಳ್ತಿದ್ದೀನಿ ಕ್ಯಾರೆಕ್ಟ್ರ್ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಲ್ಲ ಕಾಮಿಡಿ ಕ್ಯಾರೆಕ್ಟರ್ ಇರುತ್ತೆ ಆ ಅನುಭವ ಹೇಗೆ ಅಂದರೆ ಒಂದು ಫಸ್ಟ್ ಸೀನಲ್ಲೇ ನಾನು ಅಮಿತ್ ರವಿಗೌಡರು ಮೂರು ಜನನೂ ಮದುವೆ ಗಂಟರು ಸಾಕೊಂಡ್ಬಿಟ್ಟಿದ್ವಿ ಮದುವೆ ಗಂಟರು ಸಾಕೊಂಡು ನಿಂತಿದ್ವಿ ಫಸ್ಟ್ ಶಾರ್ಟ್ ಎಲ್ಲ ಆಯಿತು ಮೇಡಮ್ ಅವತ್ತು ಶೂಟಿಂಗ್ ಬಂದಿದ್ದರು ನಾನು ರವಿಗೌಡ್ರಿಗೆ ಹೇಳ್ತಾ ಇದ್ದೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ ಅಂದರೆ ಅಮಿತ್ ಅವ್ರಿಗೆ ನನಗೆ ಹೆಣ್ಣು ಕೊಡೋಕ್ಕಿಂತ ಮುಂಚೆ ನಿಮಗೆ ಹೆಣ್ಣು ಕೊಡ್ತಾರೆ ಅಂತ ಮೇಡಮ್ ಅಲ್ಲೇ ಇದ್ರು ಅದನ್ನು ಕೇಳಿಸ್ಕೊಂಡ್ರು ಮಕ್ಕಳನ್ನ ಕರ್ಕೊಂಡು ದಾರೆಗೆ ಬಂದ್ಬಿಡ್ತೀನಿ ಜೊತೆ ಮೂರು ಜನ ಚಾನಲ್ ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಬೇಡ ಬಿಡಿ ಮೇಡಮ್ ಅಂದ್ಬಿಟ್ಟು ಅಲ್ಲೇ ಸುಮ್ಮನಾದ್ವಿ ಅಷ್ಟು ಚೆನ್ನಾಗಿ ಡೆಡಿಕೇಶನ್ ತುಂಬ ಸಣ್ಣ ಆಗಿ ರವಿಗೌಡ್ರಿಗೆ ಏಜ್ ಕೇಳಂಗೆ ಇಲ್ಲ ಯಾಕಂದ್ರೆ ಅವ್ರಿಗೇನು ತುಂಬ ಏಜ್ ಆಗಿಲ್ಲ ಬಟ್ ಇದರಲ್ಲಿ ಒಂದು 27 ವರ್ಷ ಹುಡುಗನ ಥರ ಕಾಣಿಸ್ತಾರೆ ಎಷ್ಟು ಏನು ಅಂದ್ರೆ ಅಲ್ಲಿ 27 ವರ್ಷ ಹುಡುಗನ ಥರ ಕಾಣಿಸ್ತಾರೆ ತುಂಬ ಹೌದು ಅವಾಗವಾಗ ಹೆಂಗೆ ಆಗ್ತಾ ಇದ್ದಾರೆ ಅವರು ನನಗೆ ಒಂದು ಹಳೆ ಗಾದೆ ಇತ್ತು ಗೊತ್ತಾ ಹೆಣ್ಮಕ್ಳದ್ದು ವಯಸ್ಸು ಕೇಳಬಾರ್ದು ಗಂಡ್ಮಕ್ಳ ಸಂಪಾದನೆ ಕೇಳಬಾರ್ದು ಅಂತ ನನಗೆ ರವಿಗೌಡರು ನೋಡಿದ ಮೇಲೆ ಅನಿಸ್ತಿರೋದೇನಪ್ಪ ಅಂದರೆ ಹೀರೋ ಹೀರೋಯಿನ್ಗಳದ್ದು ಏಜ್ ಕೇಳಬಾರ್ದು ಕಲಾವಿದರದ್ದು ಸಂಬಳ ಕೇಳಬಾರ್ದು ಯಾಕೆಂದ್ರೆ ನಮ್ಗಳಿಗೆಲ್ಲ ಎಷ್ಟು ಪೇಮೆಂಟ್ ಅಂತಾರೆ ಒಂದು ದಿನದ ಪೇಮೆಂಟ್ ಹೇಳಿದ್ರೆ 30 ದಿನಕ್ಕೆ ಲೆಕ್ಕ ಹಾಕೊಂಬಿಟ್ಟಿರ್ತಾರೆ ಸೊ 30 ದಿನ ನಾವು ಕೆಲಸ ಮಾಡಿರಲ್ಲ ಎಷ್ಟು ದಿನ ಮಾಡಿರ್ತೀವಿ ನಮಗೆ ಮಾತ್ರ ಗೊತ್ತಿರುತ್ತೆ ಹಾಗಾಗಿ ತುಂಬ ಡೆಡಿಕೇಶನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ರೌಡಿ ಬೇಬಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಸಾಂಗು ಟೀಸರ್ ನಾವು ನೋಡಿದ್ವಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ನನ್ನ ಪಾತ್ರ ತುಂಬ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಪ್ರೇಮ್ ಸರ್ ಹಾಗೆ ತಬಲಾ ನಾಣಿ ಸರ್ ಮಿತ್ರ ಸರ್ ಶಿವರಾಜ್ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ನಮಸ್ಕಾರ ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ ಕೃಷ್ಣ ಅವರು ನಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡಬೇಕು ಸ್ಟಾರ್ಟಿಂಗ್ ಕತೆ ಹೇಳಿದಾಗಿಂದ ಇವತ್ತಿನವರೆಗೂ ಕೂಡ ಪ್ರತಿಯೊಂದು ವಿಷಯದಲ್ಲೂ ಕೂಡ ನನ್ನನ್ನು ಕೇಳ್ತಾ ಇದ್ರು ಇದು ಹೆಂಗೆ ಇರ್ತಾರೆ ಈ ಒಂದು ಸಾಂಗ್ ಲಿರಿಕ್ ಆಗಿದೆ ಮ್ಯೂಸಿಕ್ ಆಗಿದೆ ಅಂತ ಪ್ರತಿಯೊಂದು ಕೂಡ ಕಳಿಸ್ತಾ ಇದ್ರು ಹಾಗೆ ವರ್ಕ್ ಮಾಡಬೇಕಾದ್ರೂ ಅಷ್ಟೇ ತುಂಬ ಚೆನ್ನಾಗಿ ನಮ್ಮನ್ನು ಮಿಂಗಲ್ ಮಾಡಿಕೊಂಡು ವರ್ಕ್ ಮಾಡಿದ್ರು ಹಾಗೆ ನಮ್ಮ ಹೀರೋ ಸರ್ ಅವರು ಅಷ್ಟೇ ತುಂಬ ಆಸೆ ಇಟ್ಕೊಂಡು ತುಂಬ ಕನಸುಗಳನ್ನ ಇಟ್ಕೊಂಡು ಸಿನಿಮಾನ ಮಾಡಬೇಕು ಅಂತ ಅವರು ಬಂದಿದ್ದಾರೆ ಸೊ ಅವರ ಎಲ್ಲ ಆಸೆಗಳನ್ನ ನೋಡಿದ ಮೇಲೆ ನಮಗೂ ಕೂಡ ತುಂಬ ಖುಷಿಯಾಗಿ ನಮ್ಮ ಕೈಲಾದಷ್ಟು ಒಂದು ಸಾಧನೆ ಇವರು ಕೊಡಬೇಕು ಅಂತ ಎಷ್ಟಾಗುತ್ತೋ ಅಷ್ಟು ಶಕ್ತಿ ಮೀರಿ ಆ ಒಂದು ಸಿನಿಮಾದಲ್ಲಿ ನಾವು ಅವ್ರಿಗೆ ಏನು ಬೇಕೋ ಅದನ್ನು ಕೊಟ್ಟಿದ್ದೀವಿ ಅಂತ ಅನ್ಕೋತೀವಿ ಸೊ ಈ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಎಲ್ಲರೂ ಕೂಡ ಸಿನಿಮಾ ನೋಡಿ ಆಶೀರ್ವದಿಸಿ ಥ್ಯಾಂಕ್ ಯು ದಿವ್ಯಾ ಸುರೇಶ್ ಮ್ಯಾಮ್ ನಿಮ್ಮ ಮಗಳ ಪರವಾಗಿ ದಯವಿಟ್ಟು 4 ಮಾತು ಹೇಳಿ
ಅಲ್ಲಿ ಬರ್ರಿ, ವೋಟ್ಸ್ ಕೇಳೋದಲ್ಲ, ಇಲ್ಲಿ ಥಿಯೇಟರ್ಗೆ ಜನರನ್ನ ಕರೆಸಿ ಮಾತಾಡಿ. ವೋಟ್ ಕೇಳ್ತೀರಾ? ಸಿನಿಮಾ ಇನ್ನು ರಿಲೀಸ್ ಆಗಿಲ್ಲ, ಆಗ್ಲೇ ಬಿಗ್ ಬಾಸ್ ಹೋಗಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ. ಎನಿವೇ ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಇವತ್ತು ದಿವ್ಯಾ ಸುರೇಶ್ ಹೀರೋಯಿನ್ ಅಷ್ಟೇ, ಮುಂದೆ ಸ್ಟಾರ್ ಹೀರೋಯಿನ್ ಅಂತ ಖಂಡಿತ ಅನ್ನಿಸ್ಕೊಳ್ತಾರೆ. ನೋ ಡೌಟ್ ಇಟ್ ಆಲ್. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು ಅಮಿತ್, ಥ್ಯಾಂಕ್ ಯು ಕೆಂಪೇಗೌಡ್ರೆ. ಎಸ್, ಈಗಾಗಲೇ ಒಂದು ಹಾಡನ್ನು ಕೇಳಿದ್ರಿ, ನಮ್ಮ ಸಿಂಪಲ್ ಸುನಿ ಅವರ ಸಾಹಿತ್ಯನ ಎಂಜಾಯ್ ಮಾಡಿದ್ರಿ. ಅವ್ರು ಎಷ್ಟು ಸಿಂಪಲ್ ಅಂದರೆ ರಿಯಲ್ ಲೈಫಲ್ಲೂ ಅಷ್ಟೇ ಸರಳವಾದ ವ್ಯಕ್ತಿತ್ವ ಇರುವವರು, ಆದರೆ ಅವರ ಪ್ರತಿಭೆ ಮಾತ್ರ ವೆರಿ ವೈಲ್ಡ್, ಸಿಂಪಲ್ ಖಂಡಿತ ಅಲ್ಲ. ಸೊ ದಯವಿಟ್ಟು ಜೀವನದ ಚಪ್ಪಾಳೆಗಳ ಮೂಲಕ ನಮ್ಮ ಸಿಂಪಲ್ ಸುನಿಯವನ್ನ ಬರಮಾಡ್ಕೊಳ್ಳೋಣ. ಅವರ ಒಂದು ಪ್ರತಿಭೆ ಆಳ ಖಂಡಿತ ಯಾರು ಕೂಡ ನೋಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಆಳ ಇದೆ ಅವರ ಪ್ರತಿಭೆಯಲ್ಲಿ, ನೋಡೋಕ್ಕಾಗಲ್ಲ ಸರ್. ಹೋಗ್ತಾ ಇದ್ದಷ್ಟು ಪ್ರತಿಭೆ ಹೊರ ಬರ್ತಾ ಇರುತ್ತೆ. ಹಾಗೆ ಪಾನಿಪುರಿ ಕಿಟ್ಟಿ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ, ದಯವಿಟ್ಟು ಬನ್ನಿ ಸರ್ ವೇದಿಕೆ ಮೇಲೆ ಜಾಯ್ನ್ ಆಗಿ. ಪಾನಿಪುರಿ ಕಿಟ್ಟಿ ಸರ್ ನೀವು ಕೂಡ ಬನ್ನಿ ವೇದಿಕೆ ಮೇಲೆ, ಕೇಳಿ ಹಾಡು. ಅಲ್ಲ, ಈ ಪದಗಳು ಹೆಂಗೆ ಹೊಳಿಯುತ್ತೆ ನಿಮ್ಗೆ ಅಂತ, ಯಾ ಮಾರಿ ನಿನ್ನ ನೋಡ್ಬಿಟ್ಟೆ ಅಂತ ಹೇಳಿದ್ರಿ, ಯಾನ ನೆನೆಸ್ಕೊಂಡ್ ಬರಿದ್ರಿ ಅಂತ? ಮದುವೆ ಆದ್ಮೇಲೆ ಯಾರು ನೆನೆಸ್ಕೊಂಡ್ರಿ? ನಮಸ್ಕಾರ. ಮೇ ಬಿ ದೇಶಕ್ಕೆ ಬೀಗ ಹಾಕೋ ಮುಂಚೆ, ಲಾಕ್ಡೌನ್ ಆಗೋ ಮುಂಚೆ ಬರ್ದಿ ಸಾಂಗ್ ಇದೆ ನಾನು ರೌಡಿ ಬೇಬಿಗೆ. ಸೊ ಕೃಷ್ಣ ಬಂದೆ ಹೇಳ್ದೆ, ಇಲ್ಲ ನಮಗೆ ಬೇರೆ ಫಿಲಮ್ಸ್ಗಳಿದೆ ಅಂತ ಹೇಳಿದೆ, ಪ್ಲೇಸ್ ಬರ್ಕೊಂಡಿದ್ದ. ಸೊ ರವಿ ಸರ್ ನಂಗೆ ಬಿಫೋರ್ ಸಿಂಪಲ್ ಆಗಲು ಅಷ್ಟರ ಮುಂಚೆ ಇಂದ ಗೊತ್ತಿದ್ದೆ ಸರ್. ಸೊ ನಂಗೆ ಇಲ್ಲ ಅನ್ನೋಕ್ಕಾಗಿಲ್ಲ, ಬರ್ಕೊಟ್ಟೆ. ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ. ಸಾಂಗ್ ನೋಡಿದ್ವಿ, ಟೀಸರ್ ನೋಡಿದ್ವಿ, ರೌಡಿ ಬೇಬಿದು ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಸ್ವೀಟ್ ಅಂಡ್ ಶಾರ್ಟ್ ಆಗಿ ನಿಮ್ಮ ಮಾತುಗಳನ್ನ ಹೇಳಿದ್ರಿ, ಥ್ಯಾಂಕ್ ಯು ಸೋ ಮಚ್. ಸಿಂಪಲ್ ಸುನಿ ಸರ್, ಈ ತಂಡದ ಬಗ್ಗೆ ಹೇಳಿ, ರೌಡಿ ಬೇಬಿ. ಸಾಂಗ್ ಮತ್ತೆ ಟೀಸರ್ ನಾನು ಮೇ ಬಿ ಬ್ರೇಕ್ ಡೌನ್ ಥ್ರೂ ಔಟ್ ನೋಡಿದ್ದೀನಿ, ಅಂದ್ರೆ ಕೃಷ್ಣ ಒಂದ್ಸಲ ಬಂದ್ಮೇಲೆ ಥ್ರೂ ಔಟ್ ಟಚ್ ಅಲ್ಲಿದ್ದ, ಅವ್ನು ಶಾರ್ಟ್ಸ್ಗಳು ತೆಗೀತಿರ್ಬೇಕಾದ್ರೆ ಅಥವಾ ಎಲ್ಲ ಒಂದು ಅಪ್ಡೇಟ್ ಮಾಡ್ತಿದ್ದ. ಸೊ ಒಂದು ಯುನಿಕ್ ಆಗಿ ಸಖತ್ ಪ್ಯಾಷನೇಟ್ ಆಗಿ ವರ್ಕ್ ಮಾಡಿದ್ದಾನೆ ಕೃಷ್ಣ, ಅಂದ್ರೆ ಗೆಲ್ಲೇಬೇಕು ಅಂತ ಮಾಡಿದ್ರು ಸಿನಿಮಾ ಇದು. ಸೊ ರೌಡಿ ಬೇಬಿ ಮೇ ಬಿ ಆ ಹೆಸರಿರೋ ಸಾಂಗ್ ಸೌತ್ ಇಂಡಿಯನ್ಗೆ ನಂಬರ್ ಒನ್ ಸಾಂಗ್ ಆಗಿದೆ. ಸೊ ಅದೇ ರೀತಿ ಈ ಸಿನಿಮಾನು ಒಂದು ಹಿಟ್ ಆಗಿದೆ. ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ರವಿ ಅವರಿದ್ದಾರೆ, ಯಾರಪ್ಪ ಈ ರವಿ ಅಂತ ಹೇಳಿದ್ರೆ, ನಾವಿವತ್ತು ಈ ಒಂದು ಸಿನಿಮಾ ಏನ್ ನೋಡ್ತಾ ಇದ್ದೀವಿ ರೌಡಿ ಬೇಬಿ, ಇದರ ಕ್ಯಾಪ್ಟನ್ ಯಾರಿದ್ದಾರೆ, ರೆಡ್ಡಿ ಕೃಷ್ಣ, ನಮ್ಮ ನಿರ್ದೇಶಕರವರ ಅಂಕಲ್ ರವಿ ಅವರು, ದಯವಿಟ್ಟು ಬನ್ನಿ ವೇದಿಕೆ ಮೇಲೆ, ಚಪಾಳೆ ಬರಲಿ ನಮ್ಮ ರವಿ ಅವ್ರಿಗೆ. ನಿಜಕ್ಕೂ ಅದೃಷ್ಟ ನಮ್ ಜೊತೆ ಇವರು ಸದಾ ಕಾಲ ಇರ್ತಾರೆ, ನಮ್ಮ ನಿಮ್ಮ ನಡುವೆ ಒಂದು ಸುಂದರವಾದ ಬೆಸಿಗೆ ಸಾಧ್ಯ ಅನ್ನೋದಾದ್ರೆ ಅದು ನಮ್ಮ ಪಿ ಆರ್ ಓ ವೆಂಕಟೇಶ್ ಅವರಿಂದ. ಜೋರಾದ ಚಪ್ಪಾಳೆ ಬನ್ನಿ ನಮ್ಮ ವೆಂಕಟೇಶ್ ಅವ್ರಿಗೆ. ಸೊ 24/7 ಏನೇ ಒಂದು ಸಪೋರ್ಟ್ ಬೇಕು ಅಂತ ಹೇಳಿದ್ರು ಅವೈಲಬಲ್ ಇರ್ತಾರೆ. ಅವರ ಒಂದು ಶ್ರಮ ಪರಿಶ್ರಮ ನಿಜಕ್ಕೂ ನಮ್ಗೆ ಒಂದು ಪ್ರೋತ್ಸಾಹ. ಸರ್ ರವಿ ಸರ್, ನಿಮ್ಮ ಒಂದು ಗರಡಿಯಲ್ಲಿ ಬೆಳೆದಂತ ಹುಡುಗ ಅಂತ ಹೇಳಿದ್ರೆ ತಪ್ಪಾಗುದಿಲ್ಲ, ರೆಡ್ಡಿ ಕೃಷ್ಣ ಅವರು ನೀವು ಆಡಿ ಬೆಳೆಸಿರ್ತೀರ. ಸೊ ಅವ್ರು ಇವತ್ತು ನಿರ್ದೇಶನ ಮಾಡ್ತಿದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ. ನಮ್ಗೆ ಅಷ್ಟು ಚೆನ್ನಾಗಿ ಕನ್ನಡ ಬರಲ್ಲ, ನಮ್ಮ ಅಣ್ಣನ ಮಗ ಅವ್ರಿಗೆ ಆಲ್ ದ ಬೆಸ್ಟ್ ಹೇಳಿ ಈ ಸಿನಿಮಾ ಸಕ್ಸಸ್ ಆಗಬೇಕಂತ ಸಾಯಿಬಾಬಾ ನಮಸ್ಕಾರ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಎಂಟೇ ಸರ್ ನೀವು ಮಧ್ಯೆ ಬರಲೇಬೇಕು. ಎಲ್ರಿಗೂ ನಮಸ್ಕಾರ. ಸ್ವಲ್ಪ ಲೇಟ್ ಆಯಿತು, ಮಾಧ್ಯಮದವ್ರಿಗೆ ಕ್ಷಮೆ ಕೇಳ್ದ. ಆಡಿ ಕೊಟ್ಟಿದ್ದು ಲೇಟ್ ಆಗಿದ್ದರಿಂದ ಸ್ವಲ್ಪ ಅರೇಂಜ್ಮೆಂಟ್ಸ್ ಎಲ್ಲ ಲೇಟ್ ಆಯಿತು, ದಯವಿಟ್ಟು ಅಲ್ಲಿಂದ ಬೋಸ್ಬೇಡಿ. ಸೊ ಎಲ್ಲ ರವಿಯವ್ರ ಬಗ್ಗೆ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ, ಕಲಾವಿದರಾಗ್ಬೋದು, ಟೆಕ್ನಿಷಿಯನ್ಸ್ ಆಗ್ಬೋದು, ಪ್ರೇಮ್ ಅವರಿಂದ ಮಾತಾಡೋದಿದೆ. ಅಲ್ಲಿ ಬಿಗಿನಿಂಗಲ್ಲಿ ಚಾಲನೆ ಕೊಟ್ಟರು ಅಷ್ಟೇ. ಸೊ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಲಿರಿಕ್ಸ್ ಎಲ್ಲ ಚೆನ್ನಾಗಿದೆ, ಪಿಕ್ಚರೈಸೇಷನ್ ಚೆನ್ನಾಗಿದೆ, ಡೈರೆಕ್ಟ್ರು ಕೃಷ್ಣಾರೆಡ್ಡಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ 2021ಕ್ಕೆ ಈ ಪಿಕ್ಚರ್ ಬಿಗ್ ಹಿಟ್ ಆಗಲಿ, ನಾವು ರಾಘವ ಚಿತ್ರಾವಣಿ ಮುಖಾಂತರ ಮಾಡ್ತಿರೋ ಪ್ರಶಸ್ತಿ ಈ ಚಿತ್ರಕ್ಕೆ ನೆಕ್ಸ್ಟ್ ಇಯರ್ಗೆ ಲಭಿಸಲಿ ಅಂತ ನಾನು ಪರ್ಸನಲ್ ಆಗಿ ಕೇಳ್ಕೊತೀನಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸೊ ಥ್ಯಾಂಕ್ ಯು. ಈಗ ನೀವು ಹಾಡಿನ ಸಾಹಿತ್ಯದ ಬಗ್ಗೆ ಮಾತಾಡುವಾಗ ನಾನು KGF ಖ್ಯಾತಿಯ ಕಿನಲ್ ರಾಜ್ ಅವ್ರ ಬಗ್ಗೆ ನಾನು ಹೇಳಿದೆ, ಎಂತ ಒಳ್ಳೆ ಸಾಹಿತ್ಯವನ್ನ ಬರೆದಿದ್ದಾರೆ KGF ಖ್ಯಾತಿ. ಹಾಗೆ ಅಷ್ಟೇ ಅಲ್ಲ, ದಮಯಂತಿ ಕೂಡ ಬರೆದಿದ್ದಾರೆ, ಅಂಜನಿ ಪುತ್ರಗೂ ವರ್ಕ್ ಮಾಡಿದ್ದಾರೆ. ಕಿನಲ್ ರಾಜ್ ಅವ್ರಿಗೆ ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸ್ಕೋರ್ ಏನ್ ನೀವು ಕೇಳಿದ್ರಿ ಅದು ಕೂಡ ನಮ್ಮ ಅಭಿಷೇಕ್ ರೂಫಸ್ ಇವ್ರು ಮಾಡಿದ್ದಾರೆ. ಅವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಭಿಷೇಕ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ನಮ್ಮ ಕ್ಯಾಮ್ರಾ ಮ್ಯಾನ್ ಅಂದ್ರೆ ಸಿನಿಮಾಟೋಗ್ರಾಫರ್ DOP
ತುಂಬಾ ಸುಂದರವಾಗಿ ಪ್ರತಿಯೊಂದು ಸಂದರ್ಭವನ್ನು ಕ್ಯಾಪ್ಚರ್ ಮಾಡಿದ್ದಾರೆ ಅವರು ಕ್ಯಾಮೆರಾಮನ್ ಸಾಮ್ರಾಟ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಚಪ್ಪಾಳೆ ಸಾಲ್ತಾ ಇಲ್ಲ ಥ್ಯಾಂಕ್ ಯು ಸೋ ಮಚ್ ಕಿರಣ್ ರಾಜ್ ಅವರೇ ಮಾತಾಡಿ ಎಲ್ಲರಿಗೂ ನಮಸ್ಕಾರ ರೌಡಿ ದೇವಿ ಕಳೆದ ಸರಿ ದಮಯಂತಿ ಒಂದು ಸಿನಿಮಾದ ಆಡಿಯೋ ಲಾಂಚ್ ಅಲ್ಲಿ ನವರತ್ನ ಸರ್ನಿಂದ ರವಿ ಸರ್ ಪರಿಚಯ ಆಯಿತು ಜೊತೆಗೆ ಈ ತರ ಸಿನಿಮಾ ಮಾಡ್ತಿದ್ದಾರೆ ರೌಡಿ ದೇವಿ ಒಂದು ಸಾಂಗ್ ಬೇಕಂತ ಕೇಳಿದ್ರು ಸರಿ ಅಂದ್ಬಿಟ್ಟು ಡಿಸ್ಕಷನ್ ಕೂತ್ಕೊಂಡ್ವಿ ಆಲ್ರೆಡಿ ಶೂಟಿಂಗ್ ಮುಗಿಸಿದ್ರು ಡೈರೆಕ್ಟರ್ ಕೃಷ್ಣ ಅವರು ರೆಡ್ಡಿ ಕೃಷ್ಣ ಅವರು ಶಾರ್ಟ್ಸ್ ಎಲ್ಲ ತೋರಿಸಿದ್ರು ತುಂಬಾ ಚೆನ್ನಾಗಿ ಬಂದಿದೆ ತುಂಬಾ ಖುಷಿ ಆಯಿತು ಡಿಸ್ಕಷನ್ ಶುರುವಾಯ್ತು ಸಾಂಗ್ಗಳನ್ನು ಈ ತರ ಬರ್ಕ್ ಕೊಡ್ತಾ ಇದ್ದೆ ಇವ್ರು ಈ ತರ ಎಷ್ಟು ತಗೊಳ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ ಬಟ್ ಇವತ್ತು ನೀವು ಸಾಂಗ್ ಕೇಳಿದ್ರೆ ಸೆಲೆಕ್ಷನ್ ಏನೇ ನೀವು ಇಷ್ಟಪಡ್ರು ಅದು ಡೈರೆಕ್ಟ್ರಿಗೂ ಜೊತೆಗೆ ರವಿ ಸರ್ಗೆ ಸಲ್ಪಕ್ಕಾಗುತ್ತೆ ಅಷ್ಟೊಂದು ಲೈನ್ಗಳನ್ನ ತಗೊಂಡಿದ್ದಾರೆ ಥ್ಯಾಂಕ್ ಯು ಸರ್ ಈ ಒಂದು ಸಿನಿಮಾದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ರಿ ಜೊತೆಗೆ ನನಗೆ ಸ್ಪೆಷಲ್ ತುಂಬಾ ಖುಷಿ ಅಂದ್ರೆ ಇವತ್ತು ಸಿಂಪಲ್ ಸುನೀಲ್ ಸರ್ ಬಂದಿದ್ದು ಜೊತೆಗೆ ನಮ್ಮ ಪ್ರೇಮ್ ಸರ್ ಬಂದಿದ್ದು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ನಿಮ್ಮೆಲ್ಲರೂ ಪ್ರೀತಿ ತೋರಿಸಿ ಸಿಗ್ಲಿ ಅಂತ ಕೇಳಿ ಥ್ಯಾಂಕ್ ಯು ಸರ್ ಅಭಿಷೇಕ್ ಅವರೇ ನಿಮ್ಮ ಮಾತು ಗುಡ್ ಈವ್ನಿಂಗ್ ಎವ್ರಿವನ್ ಐ ನ್ಯೂ ಟು ಕನ್ನಡ ಇಂಡಸ್ಟ್ರಿ ಐ ಆಮ್ ಥ್ಯಾಂಕ್ಫುಲ್ ಟು ರೆಡ್ಡಿ ಕೃಷ್ಣ ಅಂಡ್ ಹೀರೋ ಸರ್ ರವಿಗೌಡ ಸರ್ ವಿಥೌಟ್ ದಮ್ ದಿಸ್ ಇಸ್ ನಾಟ್ ಗೋಯಿಂಗ್ ಟು ಹ್ಯಾಪನ್ ಐ ನೋ ದ ಹಾರ್ಡ್ ವರ್ಕ್ ಹೌ ಕೃಷ್ಣ ಹ್ಯಾಸ್ ಡನ್ ವಿತ್ ದಟ್ ಡೇ ಆ್ಯಂಡ್ ನೈಟ್ ಈ ಸ್ಟ್ರಗಲ್ ಎ ಲಾಟ್ ಟು ಗೆಟ್ ದಿಸ್ ಬ್ಯೂಟಿಫುಲ್ ಔಟ್ಪುಟ್ ಐ ವಿಶ್ ಎವ್ರಿ ಒನ್ ಶುಡ್ ಸಪೋರ್ಟ್ ಅಸ್ ಅಂಡ್ ಎನ್ಕರೇಜ್ ಅಸ್ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ತೆ ಈ ಸಿನಿಮಾ ತುಂಬ ಕಲರ್ಫುಲ್ ಆಗಿ ತುಂಬ ಚೆನ್ನಾಗಿ ಮೂಡ್ಕೊಂಡಿದೆ ದಯವಿಟ್ಟು ಎಲ್ಲರೂ ತುಂಬ ಪ್ರೋತ್ಸಾಹ ಮಾಡಿ ಈ ಸಿನಿಮಾ ರೌಡಿ ಬೇಬಿ ಸಿನಿಮಾನ ಗೆಲ್ಸ್ಬೇಕು ಅಂತ ಕೇಳ್ಕೊತೀವಿ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಕೀಪ್ ರಾಕಿಂಗ್ ನಿಮ್ಮ ಅದ್ಭುತವಾದ ವರ್ಕ್ಗೆ ನಾವೆಲ್ಲರೂ ಫಿದಾ ಆಗಿದ್ದೀವಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ರೆಡ್ಡಿ ಕೃಷ್ಣ ಅವರನ್ನ ಕರ್ಬಿಡೋಣ ಅಲ್ವಾ ಖಂಡಿತ ಕರೆಯೋಣ ನಮ್ಮ ಹೀರೋ ಅವರ ಫಾದರ್ ಪಾತ್ರ ಮಾಡಿದ್ದಾರೆ ಶ್ರೀನಾಥ್ ವಸಿಷ್ಠ ಅವರು ನಿಜಕ್ಕೂ ವರ್ಸಿಟೈಲ್ ಪರ್ಸೋನ ಇವರು ತುಂಬಾ ಚೆನ್ನಾಗಿ ಪಾತ್ರವನ್ನ ನಿಭಾಯಿಸೋದ್ರ ಮೂಲಕ ಎಲ್ಲರ ಮನಸ್ಸಿಗೆ ತಕ್ಷಣ ರೀಚ್ ಆಗ್ತಾರೆ ಜೋರಾದ ಚಪ್ಪಾಳೆ ಬರಲಿ ಶ್ರೀನಾಥ್ ವಸಿಷ್ಠ ಅವ್ರಿಗೆ ಥ್ಯಾಂಕ್ ಯು ವೆರಿ ಮಚ್ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರವನ್ನ ನನಗೆ ನಿರ್ದೇಶಕರು ಕೊಟ್ಟು ಪಾತ್ರವನ್ನ ನಿರ್ವಹಣೆ ಮಾಡೋದಕ್ಕೆ ಒಂದು ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟಿದ್ರು ಥ್ಯಾಂಕ್ ಯು ವೆರಿ ಮಚ್ ಮಿತ್ರ ಮತ್ತೆ ತಬಲಾನಾಡಿ ಇಬ್ರು ಹೇಳಿದ್ರು ರವಿಗೌಡರ ಮನೆಯಲ್ಲಿ ಆತಿಥ್ಯದ ಬಗ್ಗೆ ಅವ್ರಿಗೆ ಅವ್ರ ಜೊತೆ ಆಕ್ಟ್ ಮಾಡೋ ಕಲಾವಿದರ ಬಗ್ಗೆನು ಅಷ್ಟೇ ಪ್ರೀತಿ ಸೆಟ್ಟಲ್ಲಿ ಕಾಫಿ ಕುಡಿದ್ರ ತಿಂಡಿ ತಿಂದ್ರ ಊಟ ಮಾಡಿದ್ರ ಅಂತ ಕೇಳ್ತಾನೆ ಇರ್ತಾರೆ ಅಷ್ಟು ಸಹೃದಯ ಈ ಕಲಾವಿದ ಅವರ ಹಿಂದಿನ ಚಿತ್ರದಲ್ಲಿ ಕೂಡ ನಾನು ಆಕ್ಟ್ ಮಾಡಿದ್ದೆ ಈ ಚಿತ್ರದಲ್ಲಿ ಕೂಡ ನನ್ನನ್ನ ಕರೆದು ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ ಥ್ಯಾಂಕ್ ಯು ವೆರಿ ಮಚ್ ರವಿಗೌಡ್ರೆ ಈ ರೌಡಿ ಬೇಬಿ ಅದ್ಭುತವಾಗಿ ಯಶಸ್ಸನ್ನು ಕಾಣಲಿ ನಿಮ್ಮ ಇಡೀ ತಂಡಕ್ಕೆ ಅಂದರೆ ನಮ್ಮ ಇಡೀ ತಂಡಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ ಪ್ರೇಮ್ ಅವರು ಅವರ 25ನೇ ಸಿನಿಮಾದ ಶುಭ ಸಂದರ್ಭದಲ್ಲಿದ್ದಾರೆ ಒಂದು ಚಿತ್ರರಂಗದಲ್ಲಿ ಅಥವಾ ಕಿರುತೆರೆ ಮಾಧ್ಯಮದಲ್ಲಿ 20 ವರ್ಷ 25 ವರ್ಷ 30 ವರ್ಷ ಗುರುತಿಸ್ಕೊಳ್ಳೋದು ಬಹಳ ಕಷ್ಟ ಕೆಲವೇ ಕಲಾವಿದರು ಈ ಒಂದು ಸಾಧನೆಯನ್ನ ಮಾಡ್ತಾರೆ ಅದರಲ್ಲಿ ಇವತ್ತು ನೆನಪಿಲ್ಲಿ ಪ್ರೇಮ್ ಅವರಿದ್ದಾರೆ ಅವರ 25 ಚಿತ್ರಗಳು 50 ಚಿತ್ರಗಳನ್ನ ಕಾಣಲಿ 100 ಚಿತ್ರಗಳನ್ನ ಕಾಣಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ ಮತ್ತೆ ಈ ಚಿತ್ರಕ್ಕೆ ಹಾರೈಸೋದಕ್ಕೆ ಬಂದಿರುವ ನಿಮ್ಮೆಲ್ಲರಿಗೂ ಚಿತ್ರರಂಗದ ಎಲ್ಲ ಹಿರಿಯರಿಗೆ ಕಿರಿಯರಿಗೆ ಗಣ್ಯರಿಗೆ ನಾನು ಈ ಸಂದರ್ಭದಲ್ಲಿ ಚಿತ್ರತಂಡದ ಪರವಾಗಿ ಶುಭ ಕಾಮನೆಗಳನ್ನು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರೆಡ್ಡಿ ಕೃಷ್ಣ ಅವರೇ ದಯವಿಟ್ಟು ಬನ್ನಿ ಡೈರೆಕ್ಟರ್ ಬನ್ನಿ ದಯವಿಟ್ಟು ಬನ್ನಿ ಗಂಡ ಬಂದ್ಮೇಲೆ ಹೆಂಡತಿ ಬರ್ಬೇಕು ಅಥವಾ ಹೆಂಡತಿ ಬಂದ್ಮೇಲೆ ಗಂಡ ಬರ್ಲೇಬೇಕು ಈ ಡೈರೆಕ್ಟರ್ ಪ್ರೊಡ್ಯೂಸರ್ ಸಂಬಂಧನೇ ಆಗಿದೆ ಸೊ ನೀವೇ ಕಟ್ಬಿಡ್ತೀರಾ ಅರುಣ್ ಅವ್ರನ್ನ ನಮ್ಮ ಪ್ರೊಡ್ಯೂಸರ್ ಅವ್ರನ್ನ ಕರೀತಾ ಇದಾರೆ ನಮ್ಮ ಡೈರೆಕ್ಟರ್ ಸರ್ ಅರುಣ್ ಸರ್ ಬನ್ನಿ ಸರ್ ರಗಡ್ ಚಿತ್ರದ ನಿರ್ಮಾಪಕ ಇವರು ನಮ್ಮ ಅರುಣ್ ಅವರು ಇದಕ್ಕೆ ಒಂದು ರೀತಿ
ಬ್ಯಾಕ್ ಬೋನ್ ತರನೇ ಸಾಥ್ ಕೊಟ್ಟಿದ್ದಾರೆ ಈ ಸಿನಿಮಾಗೂ ಕೂಡ. ಎಲ್ರಿಗೂ ನಮಸ್ಕಾರ. ಥ್ಯಾಂಕ್ ಯು ಫಾರ್ ಕಮಿಂಗ್ ಡಿಜಿಟಲ್ ಅಂಡ್ ಪ್ರಿಂಟ್ ಮೀಡಿಯಾ. ಇಟ್ಸ್ ಬಿನ್ ಪ್ಲೆಷರ್ ಫಾರ್ ಮೀ ಹ್ಯಾವಿಂಗ್ ಹಿಯರ್ ಆಕ್ಚುಲಿ. ಸೊ ರೌಡಿ ಬೇಬಿ ಡೆಬ್ಯೂ ಮೂವಿ ಅಂತ ಅನಿಸ್ತಿಲ್ಲ. ಸೊ ಹೇಗೆ ಈ ಡೈರೆಕ್ಷನ್ ಕ್ರೇಜ್, ಈ ರೌಡಿ ಬೇಬಿ ಅಂತ ಟೈಟಲ್ ಹೇಗೆ? ಸೊ ಫಸ್ಟ್ ಆಫ್ ಆಲ್ ರೌಡಿ ಬೇಬಿ ಟೈಟಲ್ ಬಗ್ಗೆ ಮಾತಾಡೋಣ. ರೌಡಿ ಬೇಬಿ ಅನ್ನೋದು ಕಥೆಯಿಂದ ಬಂದಿರೋದು ಆಕ್ಚುಲಿ. ಸೊ ರೌಡಿ ಬೇಬಿ ಬಂದು ಕಥೆಯಿಂದ ಬಂದಿರೋದು ಆಕ್ಚುಲಿ, ಲೈಕ್ ಹುಡುಗ ಹುಡುಗಿ ಕ್ಯಾರೆಕ್ಟರೈಸೇಷನ್ ಮೇಲೆ ಟೈಟಲ್ ತಗೊಂಡು ಬಂದು ಮಾಡಿರೋದು. ಸೊ ದಟ್ಸ್ ಹೌ ಇಟ್ ರಿಟನ್. ನಿಮ್ಗೆಲ್ರಿಗೂ ಗೊತ್ತು ಇಲ್ಲಿ ಮುಚ್ಚದೇನಿಲ್ಲ. ಸೊ ಪ್ಲಾನಿಂಗ್ ಕ್ಯಾರೆಕ್ಟರೈಸೇಷನ್ ಹಂಗಿದ್ದಾಗ ಅಟ್ ದ ಸೇಮ್ ಟೈಮ್ ಸಪೋರ್ಟ್ ಆ ಕಡೆಯಿಂದ ರೌಡಿ ಬೇಬಿ ಸಾಂಗು ಇತ್ತು. ಸೊ ಅದಕ್ಕೆ ವಿ ಹ್ಯಾಡ್ ಟೇಕಿಂಗ್ ಕನ್ಸಿಡರೇಷನ್ ಆಫ್ ಟೇಕಿಂಗ್ ರೌಡಿ ಬೇಬಿ ಟೈಟಲ್. ಸೊ ಓಕೆ, ಸೊ ಡೈರೆಕ್ಟರ್ ಜೊತೆಗೆ ನಮ್ಮ ರೌಡಿ ಬೇಬಿನೂ ಕರ್ಕೊಳ್ಳೋಣ. ಇವರ ಮಾತು ನಡೆ ನೋಡಿ ಎಲ್ಲದರಲ್ಲೂ ಕೂಡ ಒಂದು ರೀತಿ ಸ್ಪಾರ್ಕ್ ಇದೆ. ಮಿಸ್ಟರ್ ಮೊಮ್ಮಗ ಆಗಿ ನಮ್ಮ ಒಂದು ಮನಸ್ಸಲ್ಲಿ ಮನೆ ಮಗ ಆಗಿನೆ ಉಳಿದು ಬಿಟ್ಟಿದ್ರು. ಈಗ ಡಿಫ್ರೆಂಟ್ ಜಾನರ್ ತಗೊಂಡು ಬರ್ತಾ ಇದಾರೆ. ಎಸ್ ಎಸ್ ರವಿಗೌಡ ಅವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಜೊತೆ ರೌಡಿ ಬೇಬಿ. ಸೊ ತುಂಬಾ ಮಾತಾಡೋದಿದೆ ನಮ್ಮ ರೌಡಿ ಬೇಬಿ ಜೊತೆ. ಈ ರೌಡಿ ಬೇಬಿ ಚಿತ್ರನ ಯಾಕೆ ಒಪ್ಕೊಂಡ್ರಿ ಅಂತ ಮೊದಲಿಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತ ಎಲ್ರು ಕೂಡ ಗೆಸ್ಟ್ ನನಗೆ ನನ್ನ ವೆಲ್ ವಿಶಸ್. ನೀವು ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಗೊತ್ತಿಲ್ಲ ಯಾರನ್ನ ಮೇಲ್ ಕರೆದ ಯಾರನ್ನ ಬಿಟ್ಟೆ ಅಂತ. ಎಲ್ರೂ ನನಗೆ ತುಂಬಾ ವೆಲ್ ವಿಶಸ್. ಹೌದು, ಈ ಕಾರ್ಯಕ್ರಮ ಒಂದು 2 ಡೇಸ್ ಅಲ್ಲಿ ನಾವು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಅವಾಗ ಇದ್ದಕ್ಕಿದ್ದಂಗೆ ಪ್ಲಾನ್ ಆಗೋಯ್ತು. ನಾನು ಯಾರನ್ನ ಕರಿಬೇಕು ಯಾರನ್ನ ಬಿಡ್ಬೇಕು ಅಂತ ಗೊತ್ತಾಗಲ್ಲ. ನನ್ಗೆ ಗೊತ್ತಿರೋ ವೆಲ್ ವಿಶಸ್ನ ಫೋನಲ್ಲಿ ಮಾಡ್ತಾ ಕರೆಯಕ್ಕೆ ಟ್ರೈ ಮಾಡಿದೆ. ಪ್ರೇಮ್ ಸರ್ ನಿಜವಾಗ್ಲೂ ಥ್ಯಾಂಕ್ ಯು. ಅವ್ರು ಎಷ್ಟು ಬ್ಯುಸಿ ಇದ್ರು ಅಂದ್ರೆ ಚೆನ್ನೈಗೆ ಹೋಗ್ಬೇಕಿತ್ತು, ಅದನ್ನ ಕ್ಯಾನ್ಸಲ್ ಮಾಡಿ ಇಲ್ಲಿ ಬಂದಿದ್ದೀರಾ. ನಿಜವಾಗ್ಲೂ ನಾನು ಚಿರೋಣಿ ಸರ್, ಆಮೇಲೆ ನಮ್ಮ ತಬ್ಲಾರಾಣಿ ಸರ್ ಶೂಟಿಂಗ್ ಅಲ್ಲಿ ಇದ್ದು ಆ ಶೂಟಿಂಗ್ ನಾವು ಹೇಳಿ ಟೈಮ್ ತಗೊಂಡು ಇಲ್ಲಿ ಬಂದಿರೋ ಸರ್, ನಿಮಗೂ ಕೂಡ ತುಂಬಾ ತುಂಬಾ ಥ್ಯಾಂಕ್ಸ್. ಮಿತ್ರ ಸರ್ ತುಂಬಾ ಥ್ಯಾಂಕ್ಸ್. ಹಾಗೆ ವಸಿಷ್ಠ ಸರ್ ಹೇಳ್ತಾ ಇದ್ರು ನನ್ನ ಬಗ್ಗೆ ತುಂಬಾ, ಇಲ್ಲ ಎಲ್ಲರೂ ತುಂಬಾ ನನ್ನ ಬಗ್ಗೆ ಮಾತಾಡ್ಬಿಟ್ಟಿದಾರ. ನಾನು ಮಾತಾಡೋದ್ ಏನೂ ಇಲ್ಲ, ಆದ್ರೆ ನಿಜವಾಗ್ಲೂ ತುಂಬಾ ಜನ ಗೆಸ್ಟ್ಗಳು ಬಂದಿದ್ದೀರಾ. ನನಗೆ ಸ್ವಲ್ಪ ಏನೋ ನಂಗೆ ಗೊತ್ತಿಲ್ಲ, ಬೇರೆ ಸ್ಟೇಜ್ ಅಲ್ಲಿ ಚೆನ್ನಾಗಿ ಮಾತಾಡ್ತೀನಿ, ನನ್ನ ಸ್ಟೇಜ್ ಮೇಲೆ ನಿಂತ್ಕೊಂಡ ಮೇಲೆ ನನಗೆ ಯಾಕಂದ್ರೆ ನರ್ವಸ್ ಬರ್ತೈತೆ. ಹಾಗೆ ತುಂಬಾ ಜನ ಗೆಸ್ಟ್ಗಳು ಬಂದಿದ್ದೀರಾ. ಇನ್ನೊಂದು ವಿಷಯ ಹೇಳಲೇಬೇಕು, ಇದರಲ್ಲಿ ರೌಡಿ ಬೇಬಿ ಸಿನಿಮಾ ಬಗ್ಗೆ ಹೇಳಕ್ ಮುಂಚೆ ಬಂದಿರೋ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ನಾನು ಸಿನಿಮಾ ರಂಗಕ್ಕೆ ಬಂದಿದ್ದೆ ಒಂದು ಅಚಾನಕ್ಕಾಗಿ. ನನ್ನ ಫಸ್ಟು ಸೀರಿಯಲ್ಸ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೆ, ರೈನ್ ಫೈಲ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೆ, ಹೀಗೆ ಪ್ರೊಡ್ಯೂಸರ್ ಆಗಿದ್ದೆ ನಾನು. ನನ್ನನ್ನು ನನ್ನ ಸ್ನೇಹಿತರುಗಳು ಇದಕ್ಕಿದ್ದಾಗೆ ಪ್ಲ್ಯಾನ್ ಮಾಡಿ, ಇಲ್ಲ ಸರ್ ಒಂದು ಮೊಮ್ಮಗ ಸಿನಿಮಾ ಒಂದು ಕಥೆನ ಇಷ್ಟಪಟ್ಟು ತೊಗೊಂಬನ್ನಿ. ಅದು ತಂದಿದ್ದು ನವರಸನ್ ಅಂತ ನನ್ನ ಫ್ರೆಂಡು, ಅವರು ನನಗೆ ಆ ಸಿನಿಮಾ ಕೊಡಿಸಿದ್ರು. ಅದು ಮಿಸ್ಟರ್ ಮೊಮ್ಮಗ ಆಯಿತು. ಹಾಗೆ ಆ ಮಿಸ್ಟರ್ ಮೊಮ್ಮಗೆ ಹೀರೋ ನಾವು ಹುಡುಕ್ತಾ ಇದ್ವಿ. ಆ್ಯಕ್ಚುಲಿ ತುಂಬ ಜನ ಹೀರೋಗಳನ್ನ ಹುಡುಕ್ತಾ ಇದ್ವಿ, 2 ಕೋಟಿ 3 ಕೋಟಿ ಹತ್ರ ಹುಡುಕ್ತಿದ್ದಾಗ ಗೊತ್ತಲ್ಲ ನಿಮ್ಮ ಜೊತೆ ಇರ್ತಲ್ಲ ಫ್ರೆಂಡ್ಸು. ಅವರೊಂದು ಐಡಿಯಾ ಕೊಟ್ಟರು, ಸರ್ ಏನಕ್ಕೆ ನೀವು ಹೀರೋ ನೋಡುತ್ತೀರಾ, ನೀವೇ ಹೀರೋ ಹತ್ರ ಇದ್ದೀರಾ ಹಾಕ್ಬಿಡಿ ಅಂತ. ಅದು ಒಳ್ಳೇದಕ್ಕೆ ಕೆಟ್ಟದಕ್ಕೆ ನನಗೆ ಗೊತ್ತಾಗ್ಲಿಲ್ಲ. ಇಲ್ಲ ನಿಜವಾಗ್ಲೂ ಅವರಿಗೆ ಕೂಡ ಥ್ಯಾಂಕ್ಸ್ ಅಲ್ಲ, ಸಲ್ಯೂಟ್ ಹೇಳಕ್ ಇಷ್ಟಪಡ್ತೀನಿ. ನನಗೆ ಗೊತ್ತಿಲ್ಲದೆ ಇರುವಂತ ಒಂದು ಕ್ಯಾರೆಕ್ಟರ್ಗಳನ್ನ ನಾನು ಇವತ್ತು ಮಾಡ್ತಾ ಇದ್ದೀನಿ ಅಂದ್ರೆ ಅದೆಲ್ಲ ಅವ್ರು ಕೊಟ್ಟಿರುವಂತ ಒಂದು ಪ್ರೋತ್ಸಾಹ. ರೌಡಿ ಬೇಬಿ ಟೈಟಲ್ ಹೇಗೆ ಹುಡ್ಕೋತು ಅಂತ ನೀವು ಕೇಳ್ತಾ ಇದ್ರಿ. ರೌಡಿ ಬೇಬಿ ನಮ್ಮ ಡೈರೆಕ್ಟರ್ ಫಸ್ಟ್ ಬೇಬಿ ಅಂತ ಟೈಟ್ಲಿ ಇತ್ತು. ಆ ಕ್ಯಾರೆಕ್ಟರ್ ಹಂಗಿದೆ ಅದರಲ್ಲಿ. ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ರೌಡಿ ತರ ಬರ್ತಾ ಇತ್ತು. ಈಗ ಮನೇಲಿ ಚರ್ಚೆ ಮಾಡಿದಾಗ ನಮ್ಮ ಲೈಫ್ ಪಾರ್ಟ್ನರ್ ಮಾನಸ್ ಅವರು ಇದನ್ನ ರೌಡಿ ಬೇಬಿ ಮಾಡ್ಬೇಕಿರುತ್ತೆ ಅಂತ ಅವರೊಂದು ಡಿಂಟ್ ಕೊಟ್ರು. ರೌಡಿ ಬೇಬಿ ಆಯ್ತು. ಬಟ್ ಸಿನಿಮಾ ಕಥೆಲೇ ಇದೆ, ಅದ್ ಬೇಕಿದ್ದು ಅದೇ ತರ ನಾವು ಹುಡುಕ್ತಾ ಇದ್ವಿ. ತುಂಬಾ ಟೈಟಲ್ ರಿಜಿಸ್ಟರ್ ಮಾಡ್ತಿದ್ವಿ ನಾವು, ಯಾವ್ದಿಡಣ ಯಾವ್ದಿಡಣ ಅಂತ. ಹಾಗೆ ರೌಡಿ ಬೇಬಿ ಟೈಟಲ್ ಸೆಟ್ ಆಯ್ತು. ಅದಕ್ಕೂ ಮುಂಚೆ ಹೇಳ್ತೀನಿ, ಬಂದು ನನ್ನ ಕಥೆ ಹೇಳಿದ್ರು ಯಾವಾಗ 2 ಇಯರ್ಸ್ ಬ್ಯಾಕ್. ಅವಾಗ ಹೆಂಗಿರ್ತಾರೆ ನೋಡ್ಕೊಳ್ಳಿ, ಅವಾಗ ಬಂದು 2 ಇಯರ್ಸ್ ಬ್ಯಾಕ್ ಕತೆ ಹೇಳಿದ್ರು ನಾನು ಇವ್ರು ಸಿನಿಮಾ ಮಾಡ್ತಾರ ಅಲ್ಲ, ಇವ್ರು ಭಯ ನನ್ ಕತೆ ಹೇಳಕ್ಕೆ ಭಯ. ಆಕ್ಚುಲಿ ಆಗಿ ನನ್ ಮುಂದೆ ಹಿಂಗ್ ಕೂತಿಲ್ಲ, ಹಿಂಗ್ ಕೂತಿದಾರೆ ಕತೆ ಹೇಳಕ್ಕೆ. ಕತೆ ಹೇಳಿದ್ರು, ಆಮೇಲೆ 2 ನಿಮಿಷ ಸುಮ್ಮನಾಗೋದೆ ನಾನು. ಕತೆ ಹೇಳಿದ್ರು, ಸರ್ ಯಾಕೆ ಸರ್ ನಿಮ್ ಕತೆ ಇಷ್ಟ ಆಗಿಲ್ವಾ ಸರ್? ಕತೆ ಸೂಪರ್ ಆಗಿದೆ, ಆ ಕ್ಯಾರೆಕ್ಟರ್ ನಾನು ಹೆಂಗ್ ಮಾಡ್ಲಿ ಹೇಳೋ ಯಾಕೆ? ಅಲ್ಲಪ್ಪ ನೀನ್ ನಾನು ನೋಡಿದ್ರೆ ಅವಾಗ ಒಂದ್ ತಮಿಳ್ ಸಿನಿಮಾಗೆ ವೇಲದ ವೇಲಕರ ಅಂತ ನಮ್ಮ ಪ್ರೊಡ್ಯೂಸರ್ ಲೇ ಕೂತಿದ್ರೆ ಆ ಸಿನಿಮಾಗೆ ನಾನು ಬಾಡಿ ಇಲ್ಲ, ಒಂದ್ ಸ್ವಲ್ಪ ಹಳ್ಳಿ ಗಿಡ ಹತ್ರ ಗಡ್ಡ ಗಿಡ ಬಿಟ್ಕೊಂಡು ತಪ್ಪಾಗ್ಬಿಟ್ಟಿದೆ. ಇವರು ಬಂದು ಕತೆ ಹೇಳಿದ್ರೆ ಕಾಲೇಜ್ ಹುಡುಗ ಸ್ಟೋರಿ, ನಾನು ಹೆಂಗ್ ಮಾಡ್ಲಿ? ಅವಾಗ ಇವ್ರ ಟೈಮ್ ಬೇಕು ನನಗೆ, 2 ಮಂತ್ಸ್ ಟೈಮು. ಇವರೇ ಕೂಡ ಕೋಚರ್ನ ಕಳಿಸಿದ್ರು,
15 ಕಿಲೋ ಆ ಸಿನಿಮಾಗೆ ಈ ಸಿನಿಮಾಗೋಸ್ಕರ ರೌಡಿ ಬೇಬಿಗೋಸ್ಕರ ನಾನು ಬಾಡಿ ಡೌನ್ ಮಾಡ್ಕೊಂಡೆ. ನಿಜವಾಗ್ಲೂ ಅದು ಏನು ಕಾಣಿಸ್ಲಿ ಏನು ಕಾಣಿಸ್ತಿದೆ ಗೊತ್ತಿಲ್ಲ, ಅದೆಲ್ಲ ಕ್ರೆಡಿಟ್ಸ್ ಇವ್ರಿಗೆ ಹೋಗ್ಬೇಕು. ನೋಡೋಕೆ ಕೀರ್ತಿ ಅದನ್ನು ಹೇಳ್ತಾರಲ್ಲ ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದಂತ, ನಿಜವಾಗ್ಲೂ ಒಬ್ರು ಹೇಳಿದ್ರು ನಾನು ಹಿಂಗೆ ಬಂದ್ರಿ ಈ ತರ ಹುಡುಗನ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಒಂದು ಸಿನಿಮಾ ಮಾಡ್ತೀನಿ ಅಂತ ಬಂದು ಹೇಳಿದ್ರು. ಏ ಅವ್ನು ಚಿಕ್ಕ ಹುಡುಗ ನಿಮ್ಮ ಅಮ್ಮಗ ಮಾಡಿ ಒಂದು ಹೆಸರು ಇಟ್ಕೊಂಡಿದ್ದೀರಾ ಅದಕ್ಕೆ ಕರ್ಕೊಂಡ್ಬಿಡ್ತೀರ ನೋಡಿ ನೀವು ಅಂತ ನನಗೆ ಹೇಳಿದ್ರು. ಅವ್ರಿಗೆ ಸಿನಿಮಾ ಮುಗಿದ್ಮೇಲೆ ಕರ್ಕೊಂಡೋಗಿ ತೋರಿಸ್ತೀನಿ ಇಲ್ಲಿ ಕೂತಿದ್ದಾರೆ ಹೇಳಬೇಡ. ಅವ್ರು ಹೇಳಿದ್ರು ರವಿಗೌಡರು ನಿಜವಾಗ್ಲೂ ಅವನೇ ಮಾಡಿದ್ದ ಅಂತ ಕೇಳಿ ನನ್ಗೆ ಅವಾಗ ಅನ್ನಿಸ್ತು, ನನಗೆ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಹೌದು ಒಂದು ಸಿನಿಮಾ ನಾವು ಸಿನಿಮಾ ನಮಗೆ ದುಡ್ಡು ಕೊಡ್ತು ಕಾಸು ಕೊಡ್ತಾರೆ ನಮಗೆ ಸಿನಿಮಾ ಏನಾರು ಕೊಡ್ಬೇಕು. ಮೊಮ್ಮಗ ನನಗೆ ಅದನ್ನು ಕೊಟ್ಬಿಟ್ಟಿದ್ರು. ಏನಂತ ಕೇಳಿದ್ರಲ್ವ ಮೊಮ್ಮಗ ಏನು ಕೊಡ್ತು ಅಂತ ಕೇಳಿದ್ರು. ಸಿನಿಮಾ ನನಗೇನು ಲಾಸ್ ಮಾಡಿಲ್ಲ. ಎಷ್ಟು ಜನಕ್ಕೆ ಯಾರ ಮನೇಲಿ ಮೊಮ್ಮಗ ಆಗ ಚಾನ್ಸ್ ಸಿಗುತ್ತಿಲ್ಲ ಗೊತ್ತಿಲ್ಲ, ಕರ್ನಾಟಕದ ಪ್ರತಿಯೊಬ್ಬರು ಕೂಡ ನನ್ನ ಮೊಮ್ಮಗ ಅಂತ ಕರೀತಾರೆ. ನಾನು ಅದಕ್ಕೆ ಎಷ್ಟು ಜನಗಳಿಂದ ಹೇಳಕ್ಕೆ ಇಷ್ಟಪಡಲ್ಲ. ಒಂದೊಂದು ಸಿನಿಮಾನು ಒಂದೊಂದು ಕೊಡ್ಬೇಕು, ನಮಗೆ ದುಡ್ಡು ಕೊಡ್ತು ಕಾಸು ಕೊಡ್ತು ಜೋಬಿ ಬರುತ್ತೆ ಖರ್ಚಾಗುತ್ತೆ. ಬಟ್ ಒಂದೊಂದು ಸಿನಿಮಾ ಒಂದೊಂದು ಬಿರುದನ್ನ ಕೊಟ್ಟಾಗ ಒಂದೊಂದು ಶಕ್ತಿ ಕೊಟ್ಟಂಗೆ ನಾನು ಇವತ್ತು ಈ ಸಿನಿಮಾ ಮಾಡಲಿಕ್ಕೆ ಕಾರಣ ಮೊಮ್ಮಗ. ಇನ್ನು ಮುಂದೆ ಏನೇ ಸಿನಿಮಾ ಮಾಡಿದ್ರು ಈ ಸಿನಿಮಾನು ಕೂಡ ನನಗೊಂದು ಮೆಟ್ಲಿದ್ದಂಗೆ. ಅದೇ ರೀತಿ ಇಲ್ಲಿ ತುಂಬ ಜನ ಥ್ಯಾಂಕ್ಸ್ ಹೇಳ್ಬೇಕು ನಾನು ಇಷ್ಟೊತ್ತು ನನಗೋಸ್ಕರ ಮತ್ತು ನಮ್ಮ ಮೂವಿಗೋಸ್ಕರ ಸಪೋರ್ಟ್ ಮಾಡಲಿಕ್ಕೆ ನನ್ನ ಮೊಮ್ಮಗ ಇಂದ ನನಗೆ ಕನ್ನಡ ಇಂಡಸ್ಟ್ರಿ ಬಂದಾಗ ನನಗೆ ಯಾರೂ ಬ್ಯಾಕ್ ಬ್ಯಾಕ್ ಬೇಕು ಇರಲಿಲ್ಲ. ನನ್ನ ಜೊತೆ ನಿಂತಿದ್ದು ನಿಜವಾಗ್ಲೂ ಹೇಳ್ತೀನಿ ನನ್ನ ಅಣ್ಣ ರಘುಗೌಡ ಅವರೇ ದಯವಿಟ್ಟು ಬನ್ನಿ ವೇದಿಕೆಗೆ ನನ್ನ ತಾಯಿ ನನ್ನ ಫ್ಯಾಮಿಲಿ. ಆಮೇಲೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಮರಿಬಾರ್ದು ನಾನು ಮೀಡಿಯಾದವರು ನಿಜವಾಗ್ಲೂ ನಾನು ಸರ್ ನನ್ಗೆ ಗೊತ್ತಿಲ್ಲ ನನಗೆ ಇಂಡಸ್ಟ್ರಿ ಬಂದ್ಬಿಟ್ಟಿನಿ ಅಂದಾಗ ಇಲ್ಲ ಗೌಡ ಯಾಕೆ ಇರುತ್ತೆ ನೀವು ಇಂಡಸ್ಟ್ರಿಲಿ ಇರಬೇಕು ಇವಿ ಅಂತ ನನಗೆ ಬೆನ್ ತಟ್ಟಿ ಮುಂದೆ ನುಡ್ತೀನಿ ಇಷ್ಟು ಮಾತಾಡೋ ಸ್ಟೇಜ್ ಮೇಲೆ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ಮೀಡಿಯಾ. ಗೊತ್ತಿಲ್ಲ ತಪ್ಪು ಮಾಡ್ತಾ ಇದ್ದೆ ಅವಾಗೆಲ್ಲ ಏ ಮಾತಾಡು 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 ಅಂತ ಇದ್ರು. ನಿಜವಾಗ್ಲೂ ಸರ್ ನಿಮ್ಗೆಲ್ರಿಗೂ ಶಾಸ್ತ್ರಾಂಗ ನಮಸ್ಕಾರಗಳು. ಇಷ್ಟೊತ್ತು ನನಗೆ ಈ ಒಂದು ಸಿನಿಮಾ ಸಪೋರ್ಟ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಇಷ್ಟೊಂದು ಪೇಷನ್ಸ್ ಇಂದ ಕಾಯ್ತಾ ಇದ್ದೀರಾ ನಿಜವಾಗ್ಲೂ ನಾನು ನಿಮಗೆ ಚಿರುಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಕ್ವೆಶನ್ ರವಿ ಸರ್, ನೀವು ಮಿಸ್ಟರ್ ಮೊಮ್ಮಗ ಮಾಡಿದ್ರಿ ಅದರಲ್ಲಿ ಹೀರೋಯಿನ್ ಒಬ್ಬಿ ಆಯ್ತು, ಅವರು ಬಿಗ್ ಬಾಸ್ ಹೋದ್ರು ತಮಿಳ್ ಅಲ್ಲಿ, ಈಗ ದಿವ್ಯಾ ಸುರೇಶ್ ಜೊತೆ ಮಾಡಿದ್ರು ಅವರು ಬಿಗ್ ಬಾಸ್ ಹೋಗ್ಬಿಟ್ರು, ಏನಿದು ಸೀಕ್ರೆಟ್ ಅಂತ? ಇಲ್ಲ ಅವ್ರವ್ರ ಎಫೆಕ್ಟ್ ಅವ್ರ ಟ್ಯಾಲೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ದ್ರಲ್ಲಿ ಏನಿರಲ್ಲ, ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಅವ್ರವ್ರದ್ದು ಟ್ಯಾಲೆಂಟ್ ಅವ್ರ ಎಫೆಕ್ಟು ಮತ್ತೆ ಅವರ ಬ್ಯಾಕ್ ಡ್ರಾಪ್ ಇಂದಲೇ ಅವ್ರು ಮುಂದೆ ಹೋಗ್ತಿರ್ತಾರೆ. ಬಟ್ ನೀವು ಹೇಳಿದಂಗೆ ಕೋವಿಡ್ ಅದು ಏನು ಅಚಾನಕ್ ಅನ್ಸುತ್ತೆ, ಈ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆದ ತಕ್ಷಣ ಓವಿ ಅವರು ಕೂಡ ಬಿಗ್ ಬಾಸ್ ಹೊರಟದ್ದು, ಈಗ ರೌಡಿ ಬೇಬಿ ಕಂಪ್ಲೀಟ್ ಆಯ್ತು, ಕಂಪ್ಲೀಟ್ ಆದ ತಕ್ಷಣ ದಿವ್ಯ ಅವರು ಕೂಡ ಹೋಗಿದ್ದಾರೆ. ದಿವ್ಯ ಅವ್ರ ಬಗ್ಗೆ ಒಂದೆಟ್ ಮಾತಾಡ್ಬೇಕು, ಅವ್ರ ಅಮ್ಮ ಬಂದಿದ್ದಾರೆ ಇಲ್ಲ ಇಲ್ಲಿ. ನಿಜವಾಗ್ಲೂ ದಿವ್ಯ ಸುರೇಶು ಪಾಪ ತುಂಬ ಹಾರ್ಡ್ ವರ್ಕರ್. ಏನಕ್ಕೆ ಹೇಳ್ತೀನಿ ಅಂದ್ರೆ ಸರ್ ನನ್ ಗೆಲ್ಬೇಕು ಅಂತ ಹೇಳುವಂತ ಹುಡುಗಿ ಕ್ಯಾರೆಕ್ಟ್ರು ಅವ್ರಿಗೇನ ಸರ್ ನನ್ ಗೆಲ್ಲೋ ತರ ಸಿನಿಮಾ ಬೇಕು ಸರ್ ಅಂತ. ಈಗ ಏನಂತೀವಿ ಯಾರು ಬಂದ್ರೆ ಸರ್ ನನಗೇನಿದೆ ಸರ್ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಯಾವ ಥರ ಪಾತ್ರ ಇದೆ ಸರ್ ಏನಿದೆ? ಇವ್ರು ಫಸ್ಟ್ ಟೈಮ್ ನಮ್ಮ ಮಾತಾಡಕ್ಕೆ ಬಂದಾಗ ಸರ್ ನನ್ಗೆ ಗೊತ್ತಿಲ್ಲ ಸರ್ ಸಿನಿಮಾ ರಿಲೀಸ್ ಆಗುತ್ತಾ ಸರ್ ನಾವು ಗೆಲ್ತೀವ ಸರ್ ಇವೆರಡನ್ನೇ ಕೇಳಿದ್ದು. ನಿಜವಾಗ್ಲೂ ದಿವ್ಯ ಅವರು ಬಿಗ್ ಬಾಸ್ ಅಲ್ಲಿದ್ದಾರೆ ಅವ್ರಿಗೆ ಯಾವ್ದೋ ಬೆಸ್ಟ್ ಹೇಳ್ತೀನಿ. ನಿಜವಾಗ್ಲೂ ನೀವು ವಿನ್ ಆಗಲಿ ಅಂತ ಕೇಳ್ಕೊತೀನಿ, ಯಾಕೆಂದ್ರೆ ಯಾರಿಗೂ ಸಿಗಲ್ಲ ಅಪರ್ಚುನಿಟಿ ನಿಮಗೆ ಸಿಕ್ಕಿದೆ, ನೀವು ಅಲ್ಲಿ ವಿನ್ ಆಗಿ ಅಂತ ಕೇಳ್ತೀನಿ. ನಮ್ಮ ಕೈಲಾದಂಥ ಸಪೋರ್ಟ್ ನಾವು ಎಲ್ಲರೂ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವ್ರ ಅಮ್ಮ ಬಂದಿದ್ದಾರೆ, ಅಮ್ಮ ನಿಮಗೂ ಕೂಡ ಥ್ಯಾಂಕ್ಸ್. ಹಾಗೆ ತುಂಬ ನಮ್ಮ ಪ್ರೀತಿ ಅಣ್ಣ ಕಿಟ್ಟಿ ಅಣ್ಣ ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಪ್ರೊಡ್ಯೂಸರ್ಸ್ ಬಂದಿದ್ದಾರೆ, ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಹಾಸನಿಂದ ನನಗೆ ವಿಶ್ ಮಾಡೋಕೆ ನನ್ನ ಹಿರಿಯರು ಹಾಗೂ ನನ್ನ ಫ್ರೆಂಡ್ಸ್ ಹಾಸನಿಂದ ಬಂದಿದ್ದಾರೆ, ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಮೈಸೂರಿಂದ ಬಂದಿದ್ದಾರೆ, ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಕೇಳಿ ಗೊತ್ತಿಲ್ಲ, ನಿಜವಾಗ್ಲೂ ನಮ್ಮ ತಬಲಾನಾಣಿ ಸರ್ ಎಲ್ಲ ಹೇಳ್ತಾ ಇದ್ರು ಸರ್ ಮನೆಗೆ ಹೋದ್ರೆ ಈ ಥರ ಅಂತ. ಇಲ್ಲ ಅದು ನಮ್ಮ ತಾಯಿಯಿಂದ ಕಲ್ತಿದ್ ನಾವು. ನಮ್ಮ ತಾಯಿ ಒಂದೇ ಹೇಳೋದು, ಯಾರು ತಿಂದ್ರೆ ಮಣ್ಣಾಗುತ್ತೆ ಹಂಚಿ ತಿನ್ನು ಅಂತ. ಅದು ನಮ್ಮ ಅಮ್ಮಗೆ ಹೋಗ್ಬೇಕಾಗಲ್ಲ, ಯಾಕೆ ಅವರು ನಮ್ಗೆ ಕಲ್ಸ್ಕೊಟ್ಟಿರೋ ಅಂತ ಒಂದಿದು. ನೀನು ಜೀವನದಲ್ಲಿ ಏನರಲ್ಲೂ ತೃಪ್ತಿ ಪಡ್ಸೋಕ್ಕಾಗಲ್ಲ, ಹೊಟ್ಟೆ ತುಂಬ ಊಟ ಹಾಕೋ ಸಾಕು ಅವ್ರು ತೃಪ್ತಿ ಪಡಿಸ್ಬೋದು ಅಂತ, ಆ ಕ್ಷಣಕಾರ ತೃಪ್ತಿ ಪಡಿಸ್ಬೋದು ಅಂತ. ನಿಜವಾಗ್ಲೂ ನಾವು ಈ ಮಟ್ಟಕ್ಕೆ ಇದೀವಿ ಅಂದರೆ ನಮ್ಮ ತಾಯಿ ಆಶೀರ್ವಾದ ಅವ್ರು ಕೊಟ್ಟಂತ ಪ್ರೋತ್ಸಾಹದಿಂದ. ಅವ್ರಿಗೆ ಯಾವಾಗ್ಲೂ ನಾವು ಇನ್ನೊಂದು ಜನ್ಮ ಅಂತ ಇದ್ರೆ ಅವ್ರು ಸೇವೆ ಮಾಡೋ ಭಾಗ್ಯ ಸಿಗ್ಲಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಮಾತಾಡ್ತೀನಿ ಅನ್ಸುತ್ತೆ ಗೊತ್ತಿಲ್ಲ. ಈಗ ನಮ್ಮ ರಘುಗೌಡ ಅವ್ರ ಬಗ್ಗೆ ಮಾತಾಡ್ಬೇಕು, ನಿಮ್ಮ ಪರಿಚಯ ತರ ಇದಾರೆ ಅವರು, ನಿಮ್ಮ ಪ್ರತಿ ಕೆಲಸದಲ್ಲೂ ಸಾಥ್ ಕೊಡ್ತಾರೆ, ಅವರೊಂದೆರಡು ಮಾತಾ ಖಂಡಿತ ಆಡ್ಲೇಬೇಕು. ಸೊ ನೀನಾದರೆ ನಾನಾಗುವೆ ನೀ ಸಮಥಿಂಗ್ ಆ ಸಾಂಗ್ ಇದೆ ಅಲ್ಲ, ಆ ಸಾಂಗ್ ನಿಮ್ಗೆ ಹೇಳಿ ಮಾಡಿಸಿದ ತರ ಇದೆ. ಆಕ್ಚುಲಿ ಇಲ್ಲಿರೋರಿಗೆಲ್ಲ ನಾನು ಮೊದಲು ಥ್ಯಾಂಕ್ಸ್ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ, ಪ್ರೇಮ್ ಸರ್, ಕಿಟ್ಟಿ ಸರ್ ಮತ್ತು ಎಲ್ಲ ಇವೆ ಕಲಾವಿದರಿಗೂ ನಮಸ್ಕಾರ. ಆಕ್ಚುಲಿ ಟ್ವಿನ್ ಬ್ರದರ್ ಗೊತ್ತಿದೆ, ಸುಮಾರು ಜನ ಗೊತ್ತಿದೆ, ಇಬ್ರು ಟ್ವಿನ್ ಬ್ರದರ್ ನಾವು. ಹಾಗಾಗಿ ನಾವಿಬ್ರದ್ದು ಹೇಗಿದೆ ಅಂದ್ರೆ
ನಾವು ಏನೇ ಮಾಡಿದ್ರು ಕೂಡ ಇಬ್ರು ಹಂಚಿಕೊಂಡೇ ಮಾಡೋದು. ಯಾವಾಗ ಅಂದ್ರೆ ಏನಾರೋ ಮೊದಲಿಂದ ಚಿಕ್ಕದಂದ್ರು ಏನ್ ತಂದ್ರು ಅಲ್ಲಿ ಹಂಚೆ ತಿನ್ನೋದು, ನಾವಿಬ್ರು ಒಂದೇ ಬೆಡ್ ಅಂತಿದ್ದು. ಇವಾಗ ಏನಾಗಿದೆ ಬೆಳೆದ ನಂತರ ನಾನು ಅವ್ನ ಜೊತೆ ನಿಲ್ಲೋದಕ್ಕಿಂತ ಮುಂಚೆ ಅವ್ನ ಏನೇ ಮಾಡ್ಬೇಕಂತ ನಾನು ಕೇಳೇ ಮಾಡೋದು. ಅದಕ್ಕೆ ನಾನು ಹೇಳೋದು, ನಿನಗೆ ಆ ಟೈಮ್ ಬಂದಿದೆ, ನಿಂಗೆ ಆ ಶಕ್ತಿ ಇದೆ ಅಂದ್ರೆ ನೀನು ಮುಂದೆ ಹೋಗು. ನಾನು ಮಾಡ್ತೀನಿ ಅನ್ನೋದಲ್ಲ, ನಾನು ಈಗ ರೌಡಿ ಬೇಬಿ ಸಿನಿಮಾದಲ್ಲಿ ಒಂದು ಪಾರ್ಟ್ ಮಾಡಿದ್ದೀನಿ, ಒಂದು ಚಿಕ್ಕ ಪಾರ್ಟ್ ಮಾಡಿದ್ದೀನಿ. ನಮ್ಮ ಕೃಷ್ಣ ಸರ್ ಬಿಡದಾಗಿ ಎಳ್ಕೊಂಬಂದು ನಾನು ಮಾಡ್ಸಿದ್ರೆ, ನಾನಂತೂ ಬಿಸಿ ಇದ್ರು ಆ ಸರಿಂದ ಕರ್ಕೊಬಂದು ಮಾಡ್ಸಿದ್ದಾರೆ, ಮಾಡಲೇಬೇಕು ಅಂತ. ಹಂಗಾಗಿ ನಾನು ಇಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಹೇಳೋದು, ಭಾಳ ಕಷ್ಟಪಟ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ನೀವೆಲ್ಲ ಪ್ರೋತ್ಸಾಹ ಕೊಟ್ಟರೆ ಮುಂದೆ ನಮ್ಮ ಕೃಷ್ಣ ಸರ್, ರವಿಗೌಡರು ಮತ್ತು ಎಲ್ಲ ತಂಡ ಏನು ಸಿನಿಮಾದಲ್ಲಿ ಮಾಡಿದೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ನಿಮ್ಮ ಒಂದು ಆಶೀರ್ವಾದ ಬೇಕು ಅಂತೇಳಿ ಎಲ್ಲರಲ್ಲೂ ಕೇಳ್ಕೊಂತೀನಿ. ಎಲ್ಲಾ ಸಿನಿಮಾ ಕೂಡ ನಮ್ಮದು ಅಂತ ತೆಗೆದುಕೊಂಡು ಆ ಸಿನಿಮಾನ ನಮ್ಮ ಮನಸ್ಸಿಗೆ ರೀಚ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಅವರು ನಮ್ಮ ರವಿಗೌಡ ಅವರ ಕುಚ್ಚುಕು ಅಂತ ಹೇಳಿದ್ರೆ ತಪ್ಪಾಗಲ್ಲ, ನವರಸಗಳನ್ನ ಅವರಲ್ಲೇ ಹುದುಗಿಸ್ಕೊಂಡಿದ್ದಾರೆ. ದಮಯಂತಿ ಚಿತ್ರದ ನಿರ್ದೇಶಕ ನಿರ್ಮಾಪಕ ಅವರು. ಸೊ ಈಗ mymoviebazaar.com ಒಂದು ಅತ್ಯದ್ಭುತವಾದ ಒಂದು ಪ್ಲಾಟ್ಫಾರ್ಮ್ ನ ಪ್ರತಿಯೊಬ್ಬರಿಗೂ ಕೂಡ ಕಲ್ಪಿಸ್ಕೊಡ್ತಾ ಇದ್ದಾರೆ. ಆ ಒಂದು ಆಪ್ ಅತಿ ಶೀಘ್ರದಲ್ಲಿ ಲಾಂಚ್ ಆಗ್ತಾ ಇದೆ. ಈಗ ಸಾಕಷ್ಟು ಇವೆಂಟ್ಸ್ ಗಳನ್ನ ಆರ್ಗನೈಸ್ ಮಾಡಿ ಸ್ಪೆಷಲಿ ನಮ್ಮ ಕನ್ನಡ ಚಿತ್ರಗಳನ್ನ ಕನ್ನಡ ಸಿನಿ ರಸಿಕರಿಗೆ ತಲುಪಿಸುವಂತಹ ಮಹತ್ತರವಾದ ಕೆಲಸ ಮಾಡ್ತಾ ಇದ್ದಾರೆ. ನವರಸದವರು ದಯವಿಟ್ಟು ವೇದಿಕೆ ಮೇಲೆ ಬರಲಿ. ನಮ್ಮ ರವಿಗೌಡ ಅವರ ಕುಚ್ಚಿಕ್ಕು ಅವರೇನೇ ಮಾಡಿದ್ರು ಜೊತೆನಲ್ಲಿರ್ತಾರೆ, ಇವರು ಸಾಥ್ ಕೊಡ್ತಾರೆ. ನಿಜವಾಗ್ಲೂ ಈ ಕರೋನಾ ಆದ್ಮೇಲೆ ನಾವೆಲ್ಲ ಸಿನಿಮಾ ಇಂಡಸ್ಟ್ರಿ ತುಂಬಾ ಭಯ ಪಟ್ಬಿಟ್ಟಿದ್ವಿ, ಏನಾಗುತ್ತಪ್ಪ ಹೆಂಗೆ ಅಂತ ತುಂಬಾ ಭಯದಲ್ಲಿದ್ವಿ. ಆ ಟೈಮಲ್ಲಿ ಒಂದು ಥ್ಯಾಂಕ್ಸ್ ಹೇಳಲೇಬೇಕು, ಇವರು ಒಂದು ಎರಡು ಮೂರು ಪ್ರೋಗ್ರಾಮ್ ಮಾಡಿದ್ರು, ಆ ಸಕ್ಸಸ್ ಪ್ರೋಗ್ರಾಮ್ ಮುಖಾಂತರ ಬಂದಂತ ಎರಡು ಸಿನಿಮಾ, ಒಂದು ಪಗ್ರು ಇನ್ನೊಂದು ರಾಬರ್ಟ್, ಎರಡು ಸೂಪರ್ ಹಿಟ್ ಸಿನಿಮಾ ಆಯ್ತು. ನಿಜವಾಗ್ಲೂ ಆ ಧೈರ್ಯ ಮಾಡಿದಂತ ದರ್ಶನ್ ಸರ್ ಅವ್ರ ಟೀಮ್ಗೆ ನಿಜವಾಗ್ಲೂ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಡೀ ಇಂಡಸ್ಟ್ರಿಗೆ ಒಂದು ಶಕ್ತಿ ತುಂಬಂಗೆ ಆಯ್ತು. ಅವತ್ತು ಸಿನಿಮಾ ಗೆದ್ದ ತಕ್ಷಣ ನಮ್ಗೆಲ್ಲ ಅನ್ಸಿ, ನಾನು ಇವತ್ತು ಸ್ಟೇಜ್ ಮೇಲೆ ಬಂದಿದ್ದೀನಿ, ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಬಂದಿರೋದೆ ಆ ಸಿನಿಮಾ ನೋಡ್ಬಿಟ್ಟೆ. ಯಾಕಂದ್ರೆ ಜನ ಡೇಟ್ರಿ ಬರ್ತಾ ಇದ್ದಾರೆ, ತೋರಿಸ್ಕೊಟ್ಟಂತ ಸಿನಿಮಾ ನಿಜವಾಗ್ಲೂ. ಥ್ಯಾಂಕ್ಸ್ ಸರ್, ಸ್ಟೇಜ್ ಮುಖಾಂತರ ಥ್ಯಾಂಕ್ಸ್ ಹೇಳಿ. ಹಾಗೆ ಈ ನವರಸ ಅವ್ರ ಬಗ್ಗೆ ಒಂದು ಎರಡು ವಿಷಯ ಹೇಳಬೇಕು. ಅವ್ರು ತುಂಬ ಹಳೆ ಫ್ರೆಂಡು, ಅವ್ರ ಬಗ್ಗೆ ತುಂಬ ಜಾಸ್ತಿ ಹೇಳೋದಕ್ಕಿಂತ ಒಂದು ಖುಷಿ ಅನಿಸುತ್ತೆ. ಕನ್ನಡ ಸಿನಿಮಾಗಳನ್ನ ಒಂದು ಶ್ರೇಯಸ್ ಮೀಡಿಯಾ ಅನ್ನೋ ಒಂದು ಮೀಡಿಯಾ ಜೊತೆ ಮತ್ತು ಮೈ ಮೂವಿ ಅನ್ನೋ ಪ್ರಚಾರ ಅಂತ ಒಂದು ಆ್ಯಪನ್ನು ಭಾರತದಾದ್ಯಂತ ಅದೊಂದು ಆ್ಯಪನ್ನು ತರಬೇಕು ಅಂತ ಒಂದು ಶ್ರಮ ಪಡ್ತಾರೆ. ಅವ್ರಿಗೆ ಆಲ್ ದ ಬೆಸ್ಟ್ ಅಂತ ಹೇಳ್ತೀನಿ, ಸಕ್ಸಸ್ ಸಿಗಲಿ ಅಂತ ಹೇಳ್ತೀನಿ. ಆ ಆ್ಯಪು ಇನ್ನೊಂದು ಶ್ರೇಯಸ್ ಮೀಡಿಯಾದವ್ರಿಗೂ ಕೂಡ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾಗಳನ್ನ ಯಾವುದೇ ಲ್ಯಾಂಗ್ವೇಜ್ ಸಿನಿಮಾಗಳಿಗಿಂತ ಅತಿ ಅದ್ದೂರಿಯಾಗಿ ತೆಗೆದಿದ್ದಾರೆ ಅಂತ ಅದನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕು, ಒಂದು ಆಡಿಯೋ ಲಾಂಚ್ ಮುಖಾಂತರ ಅಂತ ಹೊರಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಈ ವೇದಿಕೆ ಮಾಡಿಕೊಟ್ಟಿದ್ದು ಶ್ರೇಯಸ್ ಮೀಡಿಯಾದವರು, ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ಲೇಟ್ ಆಗಿದೆ, ಸಾರಿ. ಏಕೆಂದರೆ ಆಡಿಯೋ ಬಂದಿದ್ದು ಲೇಟು, ಅದರಿಂದ 15 ನಿಮಿಷ ಲೇಟು, ಎಲ್ಲ ಲೇಟ್ ಲೇಟ್ ಆಗಿ ಹೋಗ್ತಿದೆ. ಅದಕ್ಕೆ ಬೇಗ ಮುಗಿಸೋಣ. ರೌಡಿ ಬೇಬಿ ಮಾತ್ರ ಲೇಟೆಸ್ಟ್ ಆಗಿ ಬರ್ತಾ ಇದೆ. ಎಸ್, ಫಸ್ಟು ಮೈ ಮೂವಿ ಬಜಾರ್ ಆ್ಯಂಡ್ ಶ್ರೇಯಸ್ ಮೀಡಿಯಾ ಇವೆರಡು ಬಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಶ್ರೇಯಸ್ ಮೀಡಿಯಾ ತಂದಿದ್ದು ಒಂದೇ ಉದ್ದೇಶ ಏನು ಅಂದರೆ, ನಮ್ಮ ಕನ್ನಡ ಚಿತ್ರರಂಗಗಳು ಭಾರತೀಯ ಚಿತ್ರರಂಗದ ಯಾವುದೇ ಚಿತ್ರಗಳಿಗೂ ಕಡಿಮೆ ಇಲ್ಲ, ಆ ಲೆವೆಲಲ್ಲಿ ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಒಂದು ಸಿನಿಮಾನ ನಾವು ಹೆಂಗೆ ಪ್ರಮೋಟ್ ಮಾಡ್ತೀವಿ ನಮಗೂ ಕೆಪಾಸಿಟಿಯನ್ನು ತೋರಿಸೋದಕ್ಕೋಸ್ಕರ ನಾವು ಶ್ರೇಯಸ್ ಮೀಡಿಯಾನನ್ನು ಟೈಪ್ ಆಗಿ ನಾನು ಮೈ ಮೂವಿ ಬಜಾರ್ ಮತ್ತು ಶ್ರೇಯಸ್ ಮೀಡಿಯಾ ಕಂಬೈನ್ ಆಗಿ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ವಿ. ಕೊಟ್ಟಾದಮೇಲೆ ಫಸ್ಟ್ ಫಂಕ್ಷನ್ ಪಗುರು ಮಾಡಿದ್ವಿ ದಾವಣಗೆರೆಯಲ್ಲಿ, ನೀವೆಲ್ಲ ನೋಡಿರ್ತೀರ. ಧೂಳಿಸ್ತು ನೆಕ್ಸ್ಟು ನಮ್ಮ ಡಿ ಬಾಸ್ ದರ್ಶನ್ ಸರ್ದು ಎಕ್ಸ್ಟ್ರಾಡಿನರಿ ಸಪೋರ್ಟ್ ಮಾಡಿದ್ರು ಇಡೀ ಟೀಮ್, ಅದು ಬೇರೆ ಲೆವೆಲ್ಗೆ ಆಯಿತು ಹುಬ್ಳಿಯಲ್ಲಿ. ಆ ಈವೆಂಟ್ ಆದಮೇಲೆ ಎಲ್ಲ ಓಪನಿಂಗ್ಸ್ ತೊಗೊಂಡಿದ್ದು ನೀವೆಲ್ಲ ನೋಡಿದ್ದೀರ ಸಿನಿಮಾ ಓಪನಿಂಗ್ಸು, ಬ್ಲಾಕ್ ಬಸ್ಟರ್ ರೇಟ್. ಎರಡು ಸಿನಿಮಾನು ಅಷ್ಟು ದೊಡ್ಡ ಓಪನಿಂಗ್ಸ್ ತೊಗೊಂಡಿದ್ದೀವಿ, ನಮಗೆ ಏನೇ ಒಂದು ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ನಾವು ಇಟ್ಟಿದ್ದ ಎರಡು ಸಿನಿಮಾನು ಸೂಪರ್ ಡೂಪರ್ ಹಿಟ್ ಆಗಿದೆ. ಮೂರನೇದು ಕೋಟಿಗೊಬ್ಬತ್ರಿ, ಇದು ಈಗ ಇಷ್ಟಲ್ಲೇ ಮಾಡ್ತಾ ಇದ್ದೀವಿ, ಸಲಗ ಮಾಡ್ತಿದ್ವಿ. ಇದು ಎಲ್ಲಾದ್ರ ಮಧ್ಯೆ ನಮ್ಮ ರೌಡಿ ಬೇಬಿನ ಮಾಡ್ತಾ ಇದ್ವಿ, ರೌಡಿ ಬೇಬಿ. ಏಕೆಂದ್ರೆ ಎಲ್ಲ ದೊಡ್ಡ ಸಿನಿಮಾಗಳಿಗೂ ಎಲ್ಲ ಕೇಳ್ತಿದ್ರು ನಮ್ಮ ರವಿಗೌಡರು, ಸರ್ ದೊಡ್ಡ ಸಿನಿಮಾಗಳಿಗೂ ಮಾತ್ರನ ಇಲ್ಲ ನಮಗೂ ಸಪೋರ್ಟ್ ಮಾಡ್ತೀರಾ ಅಂತ. ನಾವು ಒಂದೇ ಹೇಳ್ತೇವೆ ಸರ್, ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅನ್ನೋದು ಯಾವುದೂ ಇಲ್ಲ, ಸಿನಿಮಾ ಗೆದ್ರೆ ಎಲ್ಲ ದೊಡ್ಡ ಸಿನಿಮಾನೇ ಗೆಲ್ಲಬೇಕು. ಕಂಟೆಂಟ್ ಗೆಲ್ಲಬೇಕು, ಕಂಟೆಂಟ್ ಹೇಳಬೇಕು. ಬಟ್ ಎಲ್ಲರೂ ನನಗೆ ಹೇಳ್ತಿದ್ರು ಯಾಕೆ ಸಿನಿಮಾ ಮಾಡ್ತಿಲ್ಲ ಡೈರೆಕ್ಷನ್ ಅಂತ. ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ, ಇನ್ನೂ ಒಂದು 3 ಮಂತ್ಸು ಮೈ ಮೂವಿ ಬಜಾರ್ ಲಾಂಚ್ ಮಾಡ್ತಿದ್ದೀವಿ. ಯಾಕೆಂದರೆ ನಮ್ಮ ರೌಡಿ ಬೇಬಿ ಹಾಗೂ ಸಾಕಷ್ಟು ಸಿನಿಮಾಗಳು, ಇವತ್ತು ಎಷ್ಟೋ ಸಿನಿಮಾಗಳು ಬರ್ತಿದೆ, ಆ ಸಿನಿಮಾಗಳಿಗೆಲ್ಲ ಒಂದು ವೇದಿಕೆ ಮಾಡಿಕೊಡ್ಬೇಕು. ಆ ವೇದಿಕೆಯಿಂದ ಇನ್ನೂ ಅವರೆಲ್ಲ 10 ಸಿನಿಮಾ ಎಕ್ಸ್ಟ್ರಾ ಮಾಡಬೇಕು. ಒಬ್ಬ ಪ್ರೊಡ್ಯೂಸರು ಸಿನಿಮಾ ಮಾಡಿದ್ಮೇಲೆ ತಿರ್ಗಾ ಮನೇಲಿ ಕೂರಬಾರ್ದು ಒಂದು ವರ್ಷ 2 ವರ್ಷ, ತಿರ್ಗಾ ಒಂದು ಸಿನಿಮಾ ಆಗಿದ ತಕ್ಷಣ ಅದನ್ನ ಬಿಸ್ನೆಸ್ ವೈಸ್ ಹೇಗೆ ಕನ್ವರ್ಟ್ ಆಗುತ್ತೆ, ಯಾವ ಥರ ನಾವು ಟೆಕ್ನಾಲಜಿನ ಇಂಪ್ರೂವ್ ಮಾಡ್ಕೋಬೋದು, ಯಾವ ಥರ ಕನ್ನಡ ಸಿನಿಮಾ ಇಡೀ ಪ್ರಪಂಚ ಪೂರ್ತಿ ನಾವು ಕೊಡ್ಬೋದು ಅನ್ನೋದಕ್ಕೋಸ್ಕರ ಮೂವಿ ಬಜಾರ್ ಬರ್ತಾ ಇದೆ. ಅದು ಇಷ್ಟರಲ್ಲೇ ಲಾಂಚ್ ಆಗುತ್ತೆ, ಅದು ದೊಡ್ಡ ಕಾರ್ಯಕ್ರಮ ಮಾಡೋಣ. ಬಟ್ ರೌಡಿ ಬೇಬಿ ಬಗ್ಗೆ ನಾನು ಹೇಳ್ಬೇಕಾಗಿರೋ ರವಿ ಸರ್ದು ಒಂದೇನೆ,
ಒಳ್ಳೆ ಎಫೆಕ್ಟ್ ಆಗ್ತಾರೆ. ಯಾಕಂದ್ರೆ 15 ಕೆಜಿ ಕಮ್ಮಿ ಮಾಡ್ಕೊಳ್ಳೋದು ಸುಲಭವಾದ ವಿಷಯ ಅಲ್ಲ. ಯಾಕಂದ್ರೆ ಅವ್ರ ಡೆಡಿಕೇಶನ್, ಬೆಳಿಗ್ಗೆ ಪ್ರತಿದಿನ 5 ಗಂಟೆಗೆ ಇದ್ದು 2.5 ಅವರ್ ವರ್ಕೌಟ್ ಮಾಡಿ ಒಂದು ಸಿನಿಮಾ ಪ್ಯಾಷನ್ ಇದ್ರೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಅದಕ್ಕೆ ಉದಾಹರಣೆ ತೋರಿಸ್ತಾರೆ. ಯಾಕೆ ನಮ್ಮ ಕಣ್ಣು ಮುಂದೆ ಡೈಲಿ ನಾವು ನೋಡ್ತೀವಲ್ಲ, ಊಟ ಮಾಡ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಆಗ ಅಷ್ಟು ಒಂದು ಡೆಡಿಕೇಶನ್ ಮಾಡ್ತಿದ್ರು. ಆ ಡೆಡಿಕೇಶನ್ ಜೊತೆಗೆ ಸಿನಿಮಾನು ಚೆನ್ನಾಗಿ ಬಂದಬೇಕು, ಅದಕ್ಕೆ ಕೃಷ್ಣಾರೆಡ್ಡಿಯವ್ರು ಸಾಥ್ ಕೊಟ್ಟರು. ಒಳ್ಳೆ ಒಂದೊಂದು ಫ್ರೇಮ್ ನನಗೆ ಸಿನಿಮಾದ ಕೆಲವೊಂದು ತುಣುಕುಗಳನ್ನು ತೋರಿಸಿದ್ರು, ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ನಾನೇ ಕೇಳಿದೆ ನಿಜವಾಗ್ಲೂ ಹೇಳಿ ನೀವೇನು ಮಾಡಿದ್ದು ಅಂತ. ಯಾಕಂದರೆ ಅಷ್ಟು ಅದ್ಭುತವಾಗಿ ಒಂದೊಂದು ಫ್ರೇಮ್ಸ್ ನೋಡಿದಾಗ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲದೂ ಚೆನ್ನಾಗಿದ್ದಾಗ ಪ್ರಮೋಷನ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಒಂದು ಸಿನಿಮಾಗೆ ರಿಲೀಸ್ಗೆ ಮುಂಚೆ. ಆ ಪ್ರಮೋಷನ್ನು ನಾವು ಇಲ್ಲಿಂದ ಕೈ ಹಾಕಿದ್ದೀವಿ. ಇನ್ನು ಮುಂದಕ್ಕೆ ಎಲ್ಲ ನೀವೆಲ್ಲ ನಮ್ಮ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಮತ್ತು ನಮ್ಮ ಪತ್ರಕರ್ತರು ಎಲ್ಲ ಸೇರಿ ಒಂದು ಸಿನಿಮಾಗೆ ಸಪೋರ್ಟ್ ನಾವು ಕೊಟ್ಟಾಗ ಎಂಥ ಸಿನಿಮಾನು ನಾವು ಎಲ್ಲೆಲ್ಲಿ ತೊಗೊಂಡೋಗಿದ್ದೀವಿ ಅಂತ ಆಲ್ರೆಡಿ ಪ್ರೂವ್ ಮಾಡಿದ್ದೀವಿ. ಇದು ಈ ಸಿನಿಮಾಗೂ ಅದೇ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. ಮತ್ತು ಪ್ರೇಮ್ ಸರ್ ಬಂದಿದ್ದಾರೆ, ವಸಿಷ್ಠ ಸಿಂಹ ಅವ್ರು ಬಂದಿದ್ದಾರೆ, ನಾನಿ ಸಾರು, ಮಿತ್ರ ಸಾರು, ಸಾಕಷ್ಟು ಜನ. ಅಂದರೆ ಅವರೆಲ್ಲ ಆ್ಯಕ್ಟ್ ಮಾಡಿಲ್ಲ ಅಂದರು, ಒಂದು ಸಿನಿಮಾ, ಒಂದು ಕನ್ನಡ ಸಿನಿಮಾ ಅಂದರೆ ಆ ಸಪೋರ್ಟ್ಗೆ ರಿಯಲಿ ಲವ್ ಯು ಸರ್ ನಿಮಗೆಲ್ಲ. ಯಾಕಂದರೆ ಒಂದು ಆ ಕನ್ನಡದ ಪ್ರೀತಿ, ಆ ಸಿನಿಮಾಗಳಿಗೆ ಸಪೋರ್ಟ್ ಇದೆಯಲ್ಲ, ಇದೇ ರೀತಿ ಸರ್ ಬೇಕು ನಮಗೆ. ಒಂದು ಸಿನಿಮಾಗಳು ಬಂದಾಗ ನಾವೆಲ್ಲ ಕೈ ಜೋಡಿಸಿದ್ರೆ ನಾನು ಬೇರೆ ಎಲ್ಲಿಗೂ ಹೋಗ್ತೀನಿ. ಆಲ್ ದಿ ಬೆಸ್ಟ್ ರವಿ ಸರ್, ಎನಿವೇ ಒಳ್ಳೆಯದಾಗಲಿ ನಿಮಗೆ. ರಘು ಸರ್ ಆಲ್ ದಿ ಬೆಸ್ಟ್, ಕೃಷ್ಣಾರೆಡ್ಡಿ ಆ್ಯಂಡ್ ಟೀಮ್ 100% ಎಫೆಕ್ಟ್ ಆಗಿದೆ, ನಿಮ್ಮ ಎಫೆಕ್ಟ್ಗೆ ಪ್ರತಿಫಲ ಸಿಗುತ್ತೆ. ಥ್ಯಾಂಕ್ ಯು ಸೋ ಮಚ್ ನವರಸನ್ ಸರ್. ಇವರ ಫಸ್ಟ್ ಲವ್ ಸಿನಿಮಾ, ಇವರ ನೆಕ್ಸ್ಟ್ ಲವ್ ಸಿನಿಮಾ, ಇವರ ಓವರ್ಆಲ್ ಲವ್ ಸಿನಿಮಾ. ಹಾಗಾಗಿ ಸಿನಿ ರಸಿಕರನ್ನ ಪ್ರೇಮದಲ್ಲೇ ಮುಳುಗಿಸ್ತಾ ಇರ್ತಾರೆ, ಮುಳುಗಿಸಿ ತಿಳಿಸಿ ಈಗ ಈಜಿಸ್ತಾ ಇದ್ದಾರೆ. ಪ್ರೇಮ ಪಲ್ಲಕ್ಕಿನಲ್ಲಿ ಹೊತ್ತು ಸದಾ ನಮ್ಮನ್ನ ಖುಷಿ ಪಡಿಸ್ತಾ ಇರ್ತಾರೆ ಈ ಫೇರ್ ಲವ್ಲಿ ನಟ. ಈಗ ಪ್ರೇಮ ಪೂಜೆ ಮಾಡ್ತಿದ್ದಾರೆ ನಮ್ಮ ಪ್ರೇಮ್ ಸರ್. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ, ಜೋರಾದ ಚಪ್ಪಾಳೆ ಬನ್ನಿ. ಇಷ್ಟು ಸಾವಧಾನವಾಗಿ ರೌಡಿ ಬೇಬಿ ಹಾಡುಗಳನ್ನ ಕೇಳಿದ್ರಿ, ಟೀಸರ್ ನೋಡಿದ್ರಿ, ಇವರ ಅನುಭವಗಳನ್ನ ಕೂಡ ನೀವು ಕೇಳಿದ್ರಿ, ಏನ್ ಅನ್ನಿಸ್ತಾ ಇದೆ ಸರ್? ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿಯಾದ ವಾತಾವರಣ ಆಫ್ಟರ್ ಕೋವಿಡ್, ಎಲ್ಲ ಕಡೆ ಸಂಭ್ರಮ, ತುಂಬಾ ಚೆನ್ನಾಗಿ ಆಗ್ತದೆ ಕನ್ನಡ ಚಿತ್ರಗಳು ಸ್ಪೆಷಲ್ ಆಗಿ. ಸೊ ಹಾಗಾಗಿ ಅದೊಂದು ಆಸೆ, ಯಾರೇ ಹೊಸಬ್ರು ಸಿನಿಮಾಗಳು ಮಾಡಿದ್ರು, ಒಂಥರ ಫಂಕ್ಷನ್ ಮಾಡಿದ್ರು ಕಣ್ತುಂಬ ನೋಡಬೇಕು ಅನ್ನೋದು ಒಂದು ಸಂಭ್ರಮ. ಆ ಸಂಭ್ರಮ ಇವತ್ತು ಎಲ್ಲಾನು ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ರವಿಗೌಡರು ಕಂಗ್ರ್ಯಾಚುಲೇಷನ್ಸ್, ಒಳ್ಳೆಯದಾಗಲಿ. ತುಂಬ ಒಳ್ಳೆ ಕಮರ್ಷಿಯಲ್ ಕ್ಯೂಟ್ ಆಗಿರುವಂಥ ಟೈಟ್ಲ್ ರೌಡಿ ಬೇಬಿ ಅಂತ. ಸಾಂಗು ಅಷ್ಟೇ ಚೆನ್ನಾಗಿದೆ, ವಿಷುವಲ್ಸ್ ಅಷ್ಟೇ ಕ್ಯೂಟ್ ಆಗಿದೆ. ಒಳ್ಳೊಳ್ಳೆ ಸಾಹಿತಿಗಳ ಕೈಯಲ್ಲಿ ಸಾಹಿತ್ಯ ಬರೆಸಿದೆ. ನಮ್ಮ ಸುನಿ ಆಗಿರ್ಬೋದು, ಕಿನಾಳ್ ರಾಜವ್ರು ಆಗಿರ್ಬೋದು, ನಾಗೇಂದ್ರ ಪ್ರಸಾದ್ ಆಗಿರ್ಬೋದು, ಮತ್ತೆ ಯಾರು ಬರೆದಿದ್ದಾರೆ ಎಲ್ಲಾನು, ಇವರೆಲ್ಲ ಬರೆದಿರುವಂಥ ಸಾಂಗ್ಗಳೇನು ಸಿನಿಮಾಗಳಿಗೆ ಬರೆದಿದ್ದಾರೆ ಎಲ್ಲಾನು ಆಲ್ಮೋಸ್ಟ್ ಸೂಪರ್ ಡೂಪರ್ ಹಿಟ್ ಆಗಿದೆ. ಐ ವಿಶ್ ನಿಮ್ಮ ಸಿನಿಮಾನು ತುಂಬ ದೊಡ್ಡ ಮಟ್ಟದಲ್ಲಿ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ. ಒಳ್ಳೆಯದಾಗಲಿ, ಎಲ್ಲರೂ ಮಾತಾಡಿದ್ದಾರೆ. ಸೊ ಸಿನಿಮಾ ನೋಡಬೇಕನ್ನೋ ಕಾತರ ನನಗೂ ಇದೆ. ಸಾಧ್ಯವಾದಷ್ಟು ಬೇಗ ರಿಲೀಸ್ ಆಗಲಿ. ನಿಮ್ಮ ಏನೇ ಸಪೋರ್ಟ್ ಬೇಕಂದ್ರೂ ನಿಮ್ಮ ಸಿನಿಮಾಗೆ, ಪಬ್ಲಿಸಿಟಿಗೆ ಸದಾಕಾಲ ನಾವಿರ್ತೀವಿ. ಎಂಟೈರ್ ಕನ್ನಡ ಇಂಡಸ್ಟ್ರಿ ಇವತ್ತು ಏನು ಖುಷಿ ಆಗೋದು ಅಂದರೆ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು, ಮಾಡದೇ ಇದ್ರು, ಸಂಬಂಧಪಟ್ಟಿದ್ರು, ಪಡದೇ ಇದ್ರು ಈ ಸಿನಿಮಾಗೆ, ಬಟ್ ಎಲ್ಲ ಒಂದು ಸಿನಿಮಾ ಕುಟುಂಬ ಅಂತ ಎಲ್ಲರೂ ಕೆಲಸ ಕಾರ್ಯಗಳನ್ನ ಬಿಟ್ಟು ಇಲ್ಲಿ ಬಂದಿದ್ದಾರೆ. ಶುಭ ಆಬ್ವಿಯಸ್ಲಿ ನವರಸನ್ ಅವ್ರು ಹೇಳಿದಾಗೆ ಸಿನಿಮಾ ಮೇಲಿರೋ ಪ್ರೀತಿ. ಅಲ್ಟಿಮೇಟ್ ಆಗಿ ನಾವಿಲ್ಲಿ ಒಂದು 80% ಜನ ಎಲ್ಲ ಏನಿದ್ದೀವಿ, ಸಿನಿಮಾಯಿಂದ ಬದುಕ್ತಾ ಇರೋರು, ಸಿನಿಮಾಯಿಂದ ಊಟ ಮಾಡ್ತಾ ಇರೋರು. ಸೊ ಹಾಗಾಗಿ ಯಾರೇ ಹೊಸಬರು ಬಂದು ಸಿನಿಮಾ ಮಾಡ್ತೀನಿ ಅಂದಾಗ್ಲೂ ನಮ್ಮ ಪ್ರೋತ್ಸಾಹ ಸದಾ ಕಾಲ ಇರುತ್ತೆ. ಹಾಗಾಗಿನೇ ಸ್ನೇಹಿತರಾದಂಥ ರವಿಗೌಡ ಅವರ ಸಿನಿಮಾಗೆ ಶುಭ ಹಾರೈಸಲು ಬಂದಿದ್ದೀನಿ. ಒನ್ಸ್ ಅಗೇನ್ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ, ಅವರ ಸ್ವಾಗತಿಸಿ. ಹೆಸರಲ್ಲಿ ಹೆಸರಲ್ಲೇ ರೆಡಿ ಅಂತ ಇದೆ, ಗೆಟ್ ರೆಡಿ ಫಾರ್ ಸಕ್ಸಸ್ ರೆಡ್ಡಿ ಕೃಷ್ಣ ಗಾರು, ಅವ್ರ ಒಳ್ಳೆಯದಾಗಲಿ ಕಾಟಿಸಿ. ಹಾಗೆ ನಿಮ್ಮ ಪ್ರೇಮ ಪೂಜೆ ಬಗ್ಗೆ ಕೂಡ ಸಾಕಷ್ಟು ಕ್ಯೂರಿಯಾಸಿಟಿ ಇದೆ ಸರ್, ಅದಕ್ಕೂ ಕೂಡ ಆಲ್ ದಿ ಬೆಸ್ಟ್. ಪ್ರೇಮ್ ಸರ್, ಪ್ರೇಮಂ ಪೂಜೆ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ತುಂಬಾ ವಿಶೇಷವಾದ ಒಂದು ಸಿನಿಮಾ, ಯಾಕಂದ್ರೆ 25ನೇ ಸಿನಿಮಾ, ತುಂಬಾ ಎಕ್ಸ್ಪೆಕ್ಟೇಷನ್ ನಿಮಗಿಂತ ಜಾಸ್ತಿ ನಮಗಿದೆ. ಈ ವೇದಿಕೆ ಮೇಲೆ ನನ್ನ ಸಿನಿಮಾ ಬಗ್ಗೆ ಮಾತಾಡೋದು ಗೊತ್ತಿಲ್ಲ ಇಷ್ಟು ಸರಿನೋ ಇಲ್ಲ ಅಂತ, ಬಟ್ ನಾವೆಲ್ಲರೂ ಒಂದೇ ಕುಟುಂಬ ಅಂತ ಹೇಳಿದ್ದೀನಿ. ಥ್ಯಾಂಕ್ ಯು. ನನ್ನ 25ನೇ ಸಿನಿಮಾ ಪ್ರೇಮಂ ಪೂಜೆ, ದಯವಿಟ್ಟು ಎಲ್ಲರೂ ನೋಡಿ, ಮೇಲೆ ರಿಲೀಸ್ ಮಾಡೋಣ ಅನ್ಕೊಂಡಿದ್ದೀವಿ. ಟೀಸರ್ಗೆ ಅದ್ಭುತವಾದಂಥ ರೆಸ್ಪಾನ್ಸ್ ಆಲ್ ಓವರ್ ವರ್ಲ್ಡ್ ಬರ್ತಾ ಇದೆ. ಅಂದರೆ ನನ್ನ ಸಿನಿಮಾ ಅಂತ ಎಕ್ಸಾಜುರೇಷನ್ಗೆ ಹೇಳ್ಕೊಳ್ತಾ ಇಲ್ಲ, ಒಂದು ಕನ್ನಡ ಸಿನಿಮಾ ಇವತ್ತು ಯಾವ್ಯಾವ ರೇಂಜಿಗೆ ರೀಚ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ ನಮ್ಮ ಒಂದು ಟೀಸರ್,
ಆಲ್ ಓವರ್ ನಿಯರೆಸ್ಟ್ ವರ್ಲ್ಡ್ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ನಾನು ಲಾಸ್ಟ್ ಟೈಮು ಹೇಳಿದೆ, ಒಂದು ಕನ್ನಡ ಸಿನಿಮಾ ಇವತ್ತು ಬುರ್ಜ್ ಖಲೀಫಾ ಮೇಲೆ ಹಾರಾಡ್ತಾ ಇದೆ. ರಾಬರ್ಟ್ ಅಂತ ಸಿನಿಮಾ ಇವತ್ತು ತೆಲುಗು ಇಂಡಸ್ಟ್ರಿನಲ್ಲಿ ತುಂಬ ದೊಡ್ಡ ಸೌಂಡ್ ಮಾಡ್ತಾ ಇದೆ. ಎಲ್ಲರೂ ಒಳ್ಳೆ ಗುಡ್ ಗೋಯಿಂಗ್. ಪೊಗರು ಅನ್ನೋ ಸಿನಿಮಾ ಎಕ್ಸ್ಟ್ರಾಡಿನರಿ ಓಪನಿಂಗ್ ತಂದುಕೊಟ್ಟಿದೆ. ಇವತ್ತು ಏನು ಕೋವಿಡ್ ಆದಮೇಲೆ ನಾವು ಒಂದು ವರ್ಷ ಕಾಲ ಎಲ್ಲ ಕಲಾವಿದರು ಟೆಕ್ನಿಷಿಯನ್ಸ್ ಇಡೀ ಕನ್ನಡ ಚಿತ್ರರಂಗ ಸಫರ್ ಮಾಡಿದ್ವಿ. ಈ ನೆಕ್ಸ್ಟ್ ಓಪನಿಂಗ್ ಏನು ಬಂದಿದೆ, ಎಲ್ಲನೂ ಸೂಪರ್ ಡೂಪರ್ ಆಗಿ ಬಂದಿದೆ. ಹಾಗಾಗಿ ಕನ್ನಡ ಚಿತ್ರಗಳು ಸಾಕಷ್ಟು ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ಹಾರೈಸ್ತೀನಿ. ಹಾಗೇನೆ ನನ್ನ ಪ್ರೇಮಂ ಪೂಜಂ ಸಿನಿಮಾನ 25ನೇ ಸಿನಿಮಾ ಮೇಲ್ ರಿಲೀಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ನೋಡಿ, ನಿಮ್ಮ ಪ್ರೀತಿ ಆಶೀರ್ವಾದ ಹಾರೈಕೆ ಅಭಿಮಾನ ಸದಾಕಾಲ ನನ್ನ ಮೇಲೆ ನನ್ನ ಸಿನಿಮಾ ಮೇಲೆ ಎಲ್ಲದಕ್ಕಿಂಚಾಗಿ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ಪ್ರೇಮ್ ಸರ್. ಒಂದು ವಿಷಯ ಮರ್ತಿದ್ದೆ, ಈ ಸಿನಿಮಾದಲ್ಲಿ ತುಂಬ ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಥ್ಯಾಂಕ್ಸ್ ಹೇಳಲೇಬೇಕು. ಲೈಟ್ ಬಾಯ್ಸಿಂದ ಹಿಡಿದು ಪ್ರೊಡಕ್ಷನಿಂದ ಹಿಡಿದು ಆಮೇಲೆ ಕ್ಯಾಮ್ರಾ ಅಸ್ಟೆಂಟ್ ಮ್ಯಾನಿಂದ ಹಿಡಿದು ಹಾಗೆ ನಮ್ಮ ಅಸ್ಟೆಂಟ್ ಡೈರೆಕ್ಟ್ರು ಚಂದು ಹಾಗೆ ಅವ್ರನ್ನ ಬಂದು ಮೇಲ್ ಕರಿತೀನಿ. ಯಾಕೆಂದರೆ ಎಲ್ಲರೂ ಅಭಿ ಅಂತ ಅವರು ಕೂಡ ತುಂಬ ಕೆಲಸ ಮಾಡಿ ಅಭಿ ಬನ್ನಿ. ಈ ಸಿನಿಮಾ ಇಲ್ಲಿ ನೋಡಲು ಅಷ್ಟು ಕಲಾವಿದರಿಲ್ಲ, ತುಂಬ ಕಲಾವಿದರಿದ್ದಾರೆ, ಹೊಸ ಕಲಾವಿದರು ತುಂಬ ಜನ ಇದ್ದಾರೆ. ಇಡೀ ಸಿನಿಮಾ ಟೀಮ್ ಒಂದ್ಸರಿ ಒಳಗಡೆ ಮೇಲೆ ಬಂದ್ಬಿಡಿ ಸ್ಟೇಜ್ ಮೇಲೆ. ಯಾರು ರೌಡಿ ಬೇಬಿ ಚಿತ್ರತಂಡ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಯಾರೆಲ್ಲ ಇದ್ದೀರಾ ರೌಡಿ ಬೇಬಿ ಚಿತ್ರತಂಡ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಮುದ್ದು ಮೀನ ನನ್ನ ಫಸ್ಟ್ ಸಿನಿಮಾ ಇಂಡಸ್ಟ್ರಿ ಬಂದಾಗ ಫಸ್ಟ್ ಇಂಟರ್ವ್ಯೂ ಮಾಡಿದಂತ ಮುದ್ದು ಮೀನ ಅದ್ಭುತವಾಗಿ ಇಂಟರ್ವ್ಯೂ ಮಾಡಿದ್ರು, ತುಂಬಾ ವೈರಲ್ ಆಗಿತ್ತು. ನಿಜವಾಗ್ಲೂ ಇವತ್ತು ನಮ್ಮ ರೌಡಿ ಬೇಬಿ ನೀವೇ ಆಂಕರ್ ಆಗಿ ಇದ್ ಮಾಡ್ತೀನಿ, ನಂಗೆ ತುಂಬಾ ಖುಷಿ. ಥ್ಯಾಂಕ್ ಯು ಮೇಡಮ್. ಥ್ಯಾಂಕ್ ಯು.